ஸ்ரீ குருப்யோ நம. ஹரி ஓம். ஹயக்ரீவம் சிதானந்த விக்ரஹம் சதனுக்ரஹம் தசக்ரீவச்சிதம் சாபான் மணிக்ரீவ விமோசனம் ஸ்வநாம க்ரஹணாதேவா நிரஸ்தக்ரஹ விக்ரஹம் விருந்தாவனகதம் வந்தே பிரம்ம ருத்ரேந்திர வந்திதம் ஸ்வாந்தஸ்வானந்த சய்யாய பூர்ண ஜ்ஞான ரசாந்தஸ்ய உத்துங்க வாக்தரங்காய மத்வதுக்தர்த்தயே நம. குருமந்திர குணஜம் சத்குணைகாதிவாசம் சமதமபரிநிஷ்டம் சத்வநிஷ்டம் வரிஷ்டம் சகலசுதனசிஷ்டம் நித்ய நிர்தூத கஷ்டம் ஹயமுகபதநிஷ்டம் மாம் பஜந்து ப்ரபன்னாஹ. பூஜ்யாய ராகவேந்திராய சத்யதர்மரதாய ச பஜதாம் கல்பவ்ருக்ஷாய நமதாம் காமதேனவே லீலாகரார்ச்சிதானந்த லீலா கோபால பாலிதான் வித்யாபயோநிதீன் வந்தே பிரம்ம வித்யா குரும் நம. பிரம்மச்சரிய ஹரிப்ரீதி சுவித்யா வாதசாரிணஹ இஷ்டதான் கஷ்டஹர்த்ருன்னஹ வித்யாமான்யான் முனீன் நம. வாதிராஜ பதத்வந்த வாரிஜாசக்த மானசான் விஸ்வப்ரிய குரும் வந்தே மந்தோஹம் தேவி சுத்தயே. சத்யம் சத்யம் புனசத்யம் விஷ்ணு தீர்த்த பிரசாதத்தஹ சர்வே காமா பவந்தேவா சுபதோ பிம்ப சந்நிதௌ சிந்தாமணிம் சவத்தானாம் கல்பவ்ருக்ஷம் ச காமதம் ஸ்வாமினம் த்வாம் ரகு பிரேம தீர்த்தம் வந்தே ஹ்யபீஷ்டதம். அஜ்ஞான திமிரச்சேதம் புத்தி சம்பத் பதாயகம் விஜ்ஞான விமலம் சாந்தம் விஜயாக்ஷ குரும் பஜே ஸ்ரீ குருப்யோ நம. ஹரி ஓம். பகவந்தனன்ன நாரதரு பிரார்த்தனை மாடித மேலே நாரதரன்னு நோடி பகவந்த ஹேளிது, நாரத ஈ பிரம்மாண்டதொழகு யாவ தேசதல்லி நானு இத்ரே சென்னாகிருத்தே வாச மாடலிக்கு, யாவ தேசதல்லி நானு விஹார மாடலிக்கு யோக்ய ஸ்தான அந்த கேளிதாக அவாக ஹேளதா இருந்தாரே. விசேஷவாகிரத்தக்கந்த ஜம்பூ தீபதல்லி தத்ராபி கங்காயாக தட்சிண திக்வாகே கங்கைய தட்சிண தீரதல்லி தண்டகாரண்யதல்லி பந்திரத்தக்கந்த விசேஷவாத பஞ்சபிரு யோஜனையிருமிட்டே ரமணீய மிகம் ஸ்தானம். ஐந்து யோஜனகள தூர இரத்தக்கந்த ஸ்தான பாழ சென்னாகிதே நிமகே. ஹௌதா? ಹಾಗಾದರೆ ಅಲ್ಲಿ ಏನು ವಿಶೇಷ ಅಂದ್ರೆ, ತತ್ರತ್ಯಾಚ ಜನ ಸರ್ವೇ ತಪಸ್ವಾಧ್ಯಾಯ ವರ್ಜಿತಾಹ. ಅಲ್ಲಿ ತಪಸ್ಸು ಸ್ವಾಧ್ಯಯನ ಎಲ್ಲವನ್ನ ಬಿಟ್ಟಿದ್ದಾರೆ, ಆದಿ ವ್ಯಾಧಿಗಳಿಂದ ತೊಂದರೆಗೆ ಈಡಾಗಿದ್ದಾರೆ, ಅವರ ಅನುಗ್ರಹಕ್ಕಾಗಿ ನೀವಲ್ಲಿ ಇರಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಭಗವಂತ ಹೇಳ್ತಾ ಇದ್ದಾನೆ, ಚೋಳರಾಜ ಸುತಃ ಕಶ್ಚಿತ್ கலௌ ஹலு பவிஷ்யத் சக்கரவர்த்தீதி மத்பக்தஹ தத்ர மாம் அர்ச்சயிஷ்யதி. ஹே நாரத, நீவேனு விசேஷவாத ஸ்தானவிதே பூகண்டதல்லி அந்த ஈ திருப்பதி க்ஷேத்திரவன்ன குறித்து ஹேழ்தா இருந்தாரு. ஆ க்ஷேத்திரதல்லி சோழராஜன சுதனாதவ ஒப்ப சக்கரவர்த்தி அந்தலே ஹெசரு, நன்ன பக்த நன்னு அர்ச்சனை மாடத்தானே, அவன் அனுகிரகத்தாகி நான் அல்லி வாச மாடத்தேனே அந்த பிரதமாத்யாயவன்ன ஹேளி தலமந்தர. அதாஹ பகவான் சேஷம் ஆஹூய புரதஸ்திதம் மேக கம்பீரயா வாச ஹர்ஷோத்ஃபுல்ல விலோச்சன. நந்தர சேஷதேவரன்ன கருது பகவந்த சந்தோஷதிந்த ஹெடத்தா இருந்தாரந்த. அனந்த மத்பிரியோ லோகே நதத்வதன்யோஸ்தி கஷ்டன தஸ்மாத் மம பிரியம் கிஞ்சித் கர்த்தவியம் பவதான. நினைக்கிந்த நான் பாழ பேக்காதவர் யாரில்ல, அதுல நனகாகி ஒழ்ளி கெல்ச மாடு கேள்வியல்ல. நாரதரு ஹேளிது, கிரீடா சமுச்சிதே தேசே வஸ்தவ்யமிதி மே மதி. நாரதரு ஹேளித ஒன்று ஸ்தான, ஆ ஸ்தானதல்லி நானு வாச மாடபேக்கு அந்த நனக்கு மனசிகே வர்த்தா இது.
ಅದಕ್ಕೆ ನೀನೇನು ಮಾಡಬೇಕು ಅಂದ್ರೆ ತತ್ರ ಭೂತ್ವ ಗಿರಿವರೋ ಭವಾನ್ ವಸತು ಭೂತರೆ, ನೀನೇ ಹೋಗಿ ಬೆಟ್ಟವಾಗಿ ಕೋಡಯ್ಯ. ಈ ಶೇಷಗಿರಿ ಅಂದ್ರೆ ಶೇಷದೇವರೇ ಬಂದು ಬೆಟ್ಟವಾಗಿ ಕೂತದ್ದು. ತತ್ ಫಣಾಮಂಡಲ ಭವಿ ಸ್ಥಾತವ್ಯಂ ರಮಯಾಸ, ನಿನ್ನ ಹೆಡೆಗಳಿಂದ ಕೂಡಿರತಕ್ಕಂತಹ ಭೂಮಿಯಲ್ಲಿ ನಾನಿರ್ತೇನೆ ರಮಾದೇವಿ ಸಹಿತವಾಗಿ. ಅವಾಗ ಶೇಷದೇವರು ಹೇಳ್ತಾ ಇದ್ದಾರೆ, ಅನಂತೋಹಂ ಮಹಾದೇವ ಸ್ಥಾಸ್ಯಾಮಿ ಗಿರಿರೂಪ ಧೃತ್ ಭವತಾ ರಮಯಾ ಸಾರ್ಧಂ ಮಮ ಸಾನುಷುರಮ್ಯತಾಂ. ಹೇಳ್ತಾರೆ, ಹೇ ಸ್ವಾಮಿ, ಅನಂತ ಅಂತ ಹೆಸರಿರತಕ್ಕಂತಹ ನಾನು ಗಿರಿ ರೂಪದಲ್ಲಿ ನಾನು ನಿಲ್ತೇನೆ, ನೀನು ರಮಾದೇವಿ ಸಹಿತವಾಗಿ ಬಂದು ನನ್ನ ಪರ್ವತದ ಪ್ರದೇಶದಲ್ಲಿ ವಿವಹಾರ ಮಾಡಬೇಕು. ಅಷ್ಟೇ ಅಲ್ಲ, ಗಂಗಾದಿ ಸರ್ವ ಪುಣ್ಯ ತೀರ್ಥಗಳು ಸರೋವರಗಳು ನನ್ನ ಬೆಟ್ಟದ ಮೇಲೆ ಸದಾ ವಸಂತು ಸರ್ವದಾ ತತ್ರ, ಸದಾ ಇರಲಿ ಮಮೋಪರಿ ತವಾಜ್ಞೆಯ ನಿನ್ನ ಆಜ್ಞೆಯಿಂದ. ಇನ್ನು ಹೇಳುತ್ತಾರೆ, ಮಮೋಪರಿ ಪ್ರಭೂತಾನಾಂ ಜಂಗಮ ಸ್ಥಾವರಾತ್ಮಕಂ ಯದ್ಯದಿಷ್ಟಂ ಹಿ ತತ್ಸರ್ವಂ ತವಾನುಗ್ರಹ ಹೇತುನ ಅಸ್ತು ಇತಿ ಪ್ರಾರ್ಥಯಾಮಾಸ ಶೇಷ ಸರ್ವಹಿತಾಯ ವೈ. ನಂತರ ಯಾರಾದರೇ ಈ ಬೆಟ್ಟದ ಮೇಲೆ ಹುಟ್ಟಿ ಬರ್ತಾರೋ, ಜಡವಾಗಲಿ ಚೇತನವಾಗಲಿ ಯಾರೇ ಆಗಲಿ, ಅವರವರಿಗೆ ಅಂದ್ರೆ ಜಡಚೇತನ ಅಂದ್ರೆ ಚೇತನ ತಿರುಗಾಡುವ ರೂಪದಲ್ಲಿ ಬರುವ ಜೀವ, ತಿರುಗಾಡದೇ ಇರುವ ಗಿಡಬಳ್ಳಿ ರೂಪದಲ್ಲಿ ಬರುವ ಜೀವ, ಸ್ಥಾವರ ಜಂಗಮ ಅಂದ್ರೆ ಆ ತರ, ಅವರಿಗೆ ನಿನ್ನ ಅನುಗ್ರಹದಿಂದ ಏನು ಬೇಕೋ ಅವೆಲ್ಲವೂ ನನ್ನ ಬೆಟ್ಟದ ಮೇಲೆ ಪೂರ್ಣ ಆಗಲಿ ಎನ್ನುವುದನ್ನ ಶೇಷದೇವರು ಕೇಳಿಕೊಂಡು. ಅವಾಗ ಭಗವಂತ ಹೇಳ್ತಾ ಇದ್ದಾನೆ, ಸಿದ್ಧತೆ ತ್ವಂ ಫಣೀಂದ್ರಾಜ್ಯ ಭವತಾಯೋ ವರೋ ವ್ರತಃ ತಪಾಂಸಿ ತತ್ರ ಸಿದ್ಧಂತು ನಿರ್ವಜ್ಞಾನಿ ತಪಸ್ವಿನಾ. ನೀನು ಏನು ವರವನ್ನು ಕೇಳಿಕೊಂಡಿಯೋ ಆ ವರ ಸಿದ್ಧಿಯಾಗಲಿ. ಅಷ್ಟೇ ಅಲ್ಲ, ಆ ಸ್ಥಳದಲ್ಲಿ ಎಲ್ಲರ ತಪಸ್ಸು ಸಿದ್ಧಿಯಾಗಲಿ, ನಿರ್ವಿಘ್ನವಾಗಿ ನಡೆಯಲಿ. ಅಹಂ ಹಿ ಸರ್ವ ಜಂತೂನಾಂ ದೃಷ್ಟಿ ಗೋಚರತಾಂಗತ. ಆ ಏನು ತಿರುಪತಿ ಇದೆ ತಿರುಮಲ ಆ ಸ್ಥಾನ, ಅಲ್ಲಿ ನಾನು ಎಲ್ಲರಿಗೂ ಕಣ್ಣಿಗೆ ಕಾಣುವಂತ ರೂಪದಿಂದ ಬರತಾ ಇದ್ದೇನೆ. ವಚಿಷ್ಯಾಮಿ ಶ್ರೇಯಾ ಸಾರ್ಧಂ ದದವಿಷ್ಟಾನಿ ದೇಹಿನ. ನಾನು ಲಕ್ಷ್ಮೀದೇವಿ ಸಹಿತವಾಗಿ ಅಲ್ಲಿ ಇದ್ದುಕೊಂಡು ಎಲ್ಲಾ ಜೀವರಾಶಿಗಳಿಗೆ, ಸಜ್ಜನ ಜೀವರಾಶಿಗಳಿಗೆ ಅವರವರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುತ್ತೇನೆ. ಇತ್ಯುಕ್ತ ಶ್ರೇಯಂ ಪ್ರಾಹ ಭಗವಾನ್ ಪಾರ್ಶ್ವವರ್ತಿನೀಂ ಭೂಮಿಂ ನೀಲಾಂ ತಥಾ ದೇವೀಂ ಪ್ರಸನ್ನ ಮಧುನಾಂಬುಜಾಂ. ನಂತರ ಲಕ್ಷ್ಮೀದೇವಿ ಭೂ ಶ್ರೀ ಭೂ ನೀಲಾರೂಪಿಯಾಗಿರತಕ್ಕಂಥ ಲಕ್ಷ್ಮೀದೇವಿಗೆ ಹೇಳ್ತಾ ಇದ್ದಾರೆ, ಸಖೀವಿ ಸಹಿತ ಯುಜಂ ಸಮಾಗತದ ತತ್ರ ವೈ. ನೀವು ನಿಮ್ಮ ನಿಮ್ಮ ಸಖಿಯರಿಂದ ಕೂಡಿಕೊಂಡು ಅಲ್ಲಿ ಬನ್ನಿ. ವಿಹಾರ ಯೋಗ್ಯವಾದ ದೇಶ ಅದು, ಮುನಿಗಳು ಹೇಳಿದ್ದಾರೆ ಅಂತ ಹೇಳಿದಾಗ ಸೇನಾಪತಿಯನ್ನ ಕುರಿತು ಭಗವಂತ ಹೇಳ್ತಾ ಇದ್ದಾನೆ, ನಿನ್ನ ಅನುಚರರಿಂದ ಕೂಡಿಕೊಂಡು ಎಲ್ಲಾ ಪಾರ್ಷದರಿಂದ ಕೂಡಿಕೊಂಡು ಎಲ್ಲಾ ದೇವತೆಗಳು ಬ್ರಹ್ಮಾದಿ ದೇವತೆಗಳಿಂದ ಕೂಡಿಕೊಂಡು ಎಲ್ಲರೂ ಶೇಷಾಚಲಕ್ಕೆ ಹೋಗೋಣ ನಡೀರಿ. ಭಗವಂತ ಅಲ್ಲಿಂದ ಶೇಷಾಚಲಕ್ಕೆ ಬರಬೇಕು ಅಂತ ಬರುತ್ತಾ ಇದ್ದಾನೆ. ಸಿದ್ಧ ವಿದ್ಯಾಧರೈಶ್ಚಾಪಿ ಕಿನ್ನರೋ ಕಿನ್ನರೈಶ್ಚ ಮಹೋರಗೈ ಋಷ್ಯಂಗೈ ಯುತ ಶೀಘ್ರಂ ಯಾಹಿ ಶೇಷಾಚಲಂ ಪ್ರತಿ. ಆ ಶೇಷಾಚಲವನ್ನು ಕುರಿತು ಎಲ್ಲರಿಂದ ಕೂಡಿಕೊಂಡು ಹೊರಡಬೇಕಲ್ಲಿಗೆ. ವಾಸ್ತವ್ಯಂ ತತ್ರ ಹಿ ಮಯಾ ರಮಯಾ ಸಹಿತೇನ ವೈ. ನೀವೆಲ್ಲರೂ ಕೂಡ ನಾನು ಲಕ್ಷ್ಮೀದೇವಿ ಇರ್ತೇವೆ ನಮ್ಮ ಜೊತೆಗೆ, ನೀವೆಲ್ಲ ಇದ್ದುಕೊಂಡು ಯಾವುದಕ್ಕೆ ಬರಬೇಕು ನೀವೆಲ್ಲ? ಅನುಗ್ರಹಾಯ ಸಾಧೂನಾಂ ನಿತ್ಯಂ ಚ ಪ್ರಯತಾತ್ಮನಾಂ. ಯಾರಾದರೆ ಪ್ರಯತ್ನಪೂರ್ವಕವಾಗಿ ನನ್ನನ್ನು ನೆನೆಯಬೇಕು ಅಂತ ಬರ್ತಾ ಇರ್ತಾರೋ ಅವರಿಗೆ ಅನುಗ್ರಹ ಮಾಡಲಿಕ್ಕೆ ನೀವೆಲ್ಲ ಬರಬೇಕಲ್ಲಿಗೆ. ಇದೆಲ್ಲ ನಮಗೆ ಗೊತ್ತಿಲ್ಲ, ಇವೆಲ್ಲ ದೇವರು ಮೊದಲೇ ಬಂದು ಹೇಳಿ ಹೀಗೆ ಬರುವುದು ಯಾವುದು ಗೊತ್ತಿಲ್ಲ ನಮಗೆ. ಹೌದಾ, ಏನೋ ಶ್ರೀನಿವಾಸ ಲಕ್ಷ್ಮೀದೇವಿ ಜಗಳಾಡಿದ್ದು ಹೋದ್ರು ಶ್ರೀನಿವಾಸ ಬಂದ ಅಷ್ಟೇ, ಇಷ್ಟೆಲ್ಲ ನಡೆಯುತ್ತೆ. ಇತ್ಯುಕ್ತ್ವ ಭಗವಾನ್ ದೇವ ಶ್ರೇಯ ಭೂಮ್ಯ ಚ ನೀಲಯ ವಿನತಾಸುತಮಾರೂಢ ಹೇಯೌ
ಅಹಿ ಮಹೀಧರಂ ಈ ರೀತಿಯಲ್ಲಿ ಹೇಳಿ ಶ್ರೀಪು ನೀರಾದೇವಿಯರ ಸಹಿತರಾಗಿ ಗರುಡಾರೂಢನಾಗಿ ಹೊರಟು ಹೋಗ್ತಾ ಇದ್ದಾನೆ ಭಗವಂತ. ಅವಾಗ ಭೃಗು ಮಹರ್ಷಿಗಳು ಕೇಳುತ್ತಾ ಇದ್ದಾರೆ, ಶೇಷ ಕಥಂ ಗಿರಿವರು ಬಹುವಸ ಮಹಾಬಹು ಕುತ್ರ ಪುಚ್ಛ ಪ್ರದೇಶಸ್ಯ ಶಿರಃ ಪಕ್ಷ ಭೂವು ತಥಾ. ಆ ಶೇಷದೇವರು ಅಂಥ ದೊಡ್ಡ ಶರೀರವರದ್ದು, ಅವರ ಬೆಟ್ಟ ಆಗಿ ಹೇಗೆ ಬಂದರು? ಅಷ್ಟೇ ಅಲ್ಲ, ಎಲ್ಲಿ ಅವರ ಪುಚ್ಛ ಪ್ರದೇಶ ಇತ್ತು, ಎಲ್ಲಿ ಶಿರ ಪ್ರದೇಶ, ಎಲ್ಲಿ ಬರೀ ಪ್ರದೇಶಗಳಾಯಿತು ಅಂತ ಹೇಳಿದಾಗ ಹೇಳ್ತಾ ಇದ್ದಾರೆ, ತಸ್ಯ ದಕ್ಷಿಣ ಕೈಲಾಸ ನಾಮಕಂ ಸ್ಥಾನಮುತ್ತಮಂ ಕಾಲಹಸ್ತೀತಿ ವಿಖ್ಯಾತಂ ಶಿರೋದೇಶ ಪ್ರಕೀರ್ತಿತಃ ಹೇಳಿದ್ದಾರೆ. ಆ ಪರ್ವತಕ್ಕೆ ಶಿರೋದೇಶ ಯಾವುದು ಅಂದ್ರೆ ದಕ್ಷಿಣ ಕೈಲಾಸ ಅಂತ ಬಂದಿರತಕ್ಕಂತ ಕಾಲಹಸ್ತಿ. ಶಿವಸ್ಯ ಶಿವದ ಪುಣ್ಯ ಶಿರೋದೇಶೋ ವಿಲೋಕ್ಯತೆ. ರುದ್ರದೇವರಿಗೆ ಪುಣ್ಯವನ್ನು ಕೊಡತಕ್ಕಂತಹ ಸ್ಥಾನ ಅದು, ಅದಕ್ಕೆ ರುದ್ರದೇವರು ಒಂದು ಕೂತರಯ್ಯ, ಅದು ಶಿರೋದೇಶ ಅಂತ ಹೇಳ್ತಾ ಇದ್ದಾರೆ. ಪುಚ್ಛಸ್ತು ಉತ್ತರತ ಪ್ರೋಕ್ತ ಮಹತಸ್ಯ ಮಹೀಭೃತ ಪ್ರಸಿದ್ಧ ಪುಚ್ಛದೇಶೋಯಂ ತ್ರೀಶೈಲಕ್ಕೆ ವಿಶ್ವತ. ಇದಕ್ಕೆ ಉತ್ತರದಲ್ಲಿ ದಕ್ಷಿಣಕ್ಕೆ ಶಿರೋದೇಶ, ಉತ್ತರಕ್ಕೆ ವಿಶೇಷವಾದ ದೊಡ್ಡದಾಗಿರತಕ್ಕಂಥದ್ದಿದೆ ಪುಚ್ಛದೇಶ ಶ್ರೀಶೈಲ ಅಂತ ಹೇಳ್ತಾ ಇದ್ದಾರೆ. ನಂತರ ವಿಶೇಷವಾಗಿ ಮುಂದೆ ಹೇಳುತ್ತಾರೆ, ಶ್ರೀಶೈಲಸ್ ಪ್ರದೇಶೇಸ್ಮಿನ್ ನೀಲಕಂಠಾಶ್ರಮೇ ಶುಭೆ ವ್ಯಾಘ್ರ ಪಾಲಾಭಿದ ಕಶ್ಚಿತ್ ತಪಸ್ವಿ ನಿಯತೇಂದ್ರಿಯ. ಆ ಶ್ರೀಶೈಲದ ಪ್ರದೇಶದಲ್ಲಿ ಅಲ್ಲಿ ನೀಲಕಂಠಾಶ್ರಮ, ರುದ್ರದೇವರ ಆಶ್ರಮ ಶ್ರೀಶೈಲದಲ್ಲಿ, ಅಲ್ಲಿ ಒಬ್ಬ ಮಹಾನುಭಾವರಾಗಿರತಕ್ಕಂತಹ ತಪಸ್ವಿ ವ್ಯಾಘ್ರಪಾದ ಅಂತ, ವ್ಯಾಘ್ರಪಾದ ಎಂಬ ತಪಸ್ವಿ ನಿಯಮನದಿಂದ ನಿಯತೇಂದ್ರಿಯಗಳಿಂದ ತಪಸ್ಸನ್ನು ತುಂಬಾ ಕಾಲ ಮಾಡಿ ನೀಲಕಂಠಂ ಉಮಾಪತಿಂ ತೋಷಯಾಮಾಸ ನಿಯಮೈ ಸಮಗ್ರೈ ತಂ ತಪೋನಧಿ. ಒಳ್ಳೆ ಪೂರ್ಣವಾದ ನಿಯಮಗಳಿಂದ ರುದ್ರದೇವರನ್ನ ಪ್ರೀತಿಗೊಳಿಸ್ತಾ ಇದ್ದಾರೆ. ಅಥ ಕೇನಾಪಿ ಕಾಲೇನ ನೀಲಕಂಠೋ ಮಹಾದ್ಯುತಿ ಪರಿತುಷ್ಟ ಪ್ರಾದುರಭೂತ್ ದಾಸ್ಯನ್ ವರಮಭೀಪ್ಸಿತಂ. ಅವರ ಎದುರಿಗೆ ರುದ್ರದೇವರು ದರ್ಶನ ಕೊಟ್ಟರಂತೆ, ಅವರ ತಪಸ್ಸಿಗೆ ಮೆಚ್ಚಿದರು. ಏನು ಬೇಕಯ್ಯ ಅಂತ ಕೇಳಿದರಂತೆ. ಆಲಿಂಗಿತ ಗಿರಿಜಯ ಗಾಢಂ ಆಶ್ರಿತ ಪಾರ್ಶ್ವಯ ಕೈಲಾಸ ಗೌರಮಾರುಹ್ಯ ವೃಷಂ ಗಗನಚಾರಿಣಂ. ಪಕ್ಕದಲ್ಲಿ ಪಾರ್ವತಿದೇವಿ ಇದ್ದಾಳೆ, ಎತ್ತನ್ನು ಏರಿ ಅವರು ಬರ್ತಾ ಇದ್ದಾರಂತೆ. ಎಲ್ಲ ಪ್ರಮುಖಾದಿಗಳಿಂದ ವಿಶೇಷವಾಗಿ ಕೂಡಿಕೊಂಡು ಬರ್ತಾ ಇದ್ದಾರೆ. ತನ್ನ ಕೈಹಿ ಸಂದರ್ಭ ವಿರಸತ್ ಸಿದ್ಧ ಸಂಧು ಸಿಂಧು ವೀಚೀಭಿರಾಕುಲೈಹಿ ಸಿದ್ಧ ಗಂಧರ್ವ ಯಕ್ಷಾದ್ಯೈಹಿ ಪನ್ನಗೈಹಿ ಪರಿವಾರಿತ. ಒಳ್ಳೆ ವಿಶೇಷ ಹೇಳ್ತಾ ಇದ್ದಾರೆ ಅಲ್ಲಿ. ಸಿದ್ಧರು, ಗಂಧರ್ವರು, ಯಕ್ಷರು, ಪನ್ನಗರು ಇವರೆಲ್ಲರ ತರಂಗಗಳು ಅವರ ರುದ್ರದೇವರ ಸುತ್ತು ಬರ್ತಾ ಇದೆ. ಪತ್ತಾನುಕಂಪಾಂ ಪರಮಾಂ ಭೃಶಂ ಆವೇದಯನ್ನಿವ ವ್ಯಾಘ್ರಪಾದ ಪ್ರಣಮ್ಯೈನಂ ಭಕ್ತ ಪರಮಯಾನ್ವಿತ ಸ್ತುತಿಭೀ ಪರಿತುಷ್ಟಾವಾ ಪುಷ್ಕಲಾಭಿ ಪುನಃ ಪುನಃ. ಆ ರುದ್ರದೇವರ ರೂಪವನ್ನು ನೋಡಿ ಸಂತೋಷದಿಂದ ನಮಸ್ಕಾರವನ್ನು ಮಾಡಿ ಪುನಃ ಪುನಃ ಸ್ತೋತ್ರಗಳನ್ನು ಮಾಡುತ್ತಾ ಇದ್ದಾರೆ. ವ್ಯಾಘ್ರಪಾದ, ವ್ಯಾಘ್ರಪಾದ ಎಂಬ ಋಷಿಯ ಗೋತ್ರದಲ್ಲಿ ಬಂದವರೇ. ನಿಮಗೊಂದು ವ್ಯಾಘ್ರಪಾದ ಅಂತ ಕೂಡಲೇ ನೆನಪಾಗಿರಬೇಕು. ವರ್ಷದಲ್ಲಿ ಒಂದು ಸಲ ಈ ಶಬ್ದ ಉಚ್ಚಾರ ಮಾಡ್ತೀವಿ. ಭೀಷ್ಮಾಚಾರ್ಯರಿಗೆ ಅರ್ಘ್ಯ ಕೊಡುವಾಗ ವೈಯಾಘ್ರಪಾದ ಗೋತ್ರಾಯ ಅಂತ, ವ್ಯಾಘ್ರಪಾದರ ಗೋತ್ರದವರವರು ಆ ಋಷಿಗಳಲ್ಲಿ ಬಂದಿದ್ದು. ರುದ್ರದೇವರನ್ನ ಸ್ತೋತ್ರ ಮಾಡಿದ ಮೇಲೆ ಭಗವನ್ ಕರುಣಾಸಾರ ಸರ್ವಲೋಕೈಕ ಕಾರಣ ಪ್ರಸೀದತ್ವಂ ಪ್ರಸನ್ನಾಕ್ಷ ವಿಶ್ವಾಕಾರ ವೃಷಧ್ವಜ. ಹೇ ಸ್ವಾಮಿ, ನಿಮಗೆ ನಮಸ್ಕಾರ ಮಾಡುತ್ತಾ ಇದ್ದೇವೆ ಅಂತ ರುದ್ರದೇವರನ್ನ ಸ್ತೋತ್ರ ಮಾಡುತ್ತಾ ಇದ್ದಾರೆ.
ಅವಾಗ ರುದ್ರದೇವರು ಕೇಳತಾ ಇದ್ದಾರೆ, ತಪಸಾ ಪರಿತುಷ್ಟೋಸ್ಮಿ ಕೃತೇ ನಾನೇನ ಸುವ್ರತ ವರಂ ವರಯ ಭದ್ರಂತೆ ವರದೋಹಮಿಯಾಗತ. ನೀನು ತಪಸ್ಸಿನಿಂದ ಮೆಚ್ಚಿದ್ದೇನಯ್ಯ, ವರವನ್ನ ಕೇಳು. ಕೊಡಿಗೆ ಬಂದೇನೆ. ಅವಾಗ ವ್ಯಾಘ್ರಪಾದರು ಹೇಳುತ್ತಾರೆ, ಆಶ್ರಮೇಸ್ಮಿನ್ ಮಹಾದೇವ ವಸ್ತವ್ಯಂ ಭವತಾ ಸದಾ ಭವನ್ ನಾಂ ಸರಶ್ಚೇದಂ ಪ್ರಸಿದ್ಧಿಂ ಅಧಿಗಚ್ಚತು. ಈ ಆಶ್ರಮದಲ್ಲಿ ನೀವು ಸದಾ ಇರಬೇಕು. ನಿನ್ನ ನಿಮ್ಮ ಹೆಸರಿಂದಲೇ ಈ ಸರೋವರವು ಕೂಡ ಪ್ರಸಿದ್ಧಿಗೆ ಬರಬೇಕು. ಅತ್ರ ಶ್ನಾಸ್ಯತಿ ಯೋ ಮರ್ತ್ಯಃ ತೀರೇಸ್ಮಿನ್ ಸಕೃದಾತ್ಮತಃ ಪ್ರಸಿದ್ಧಿಂ ಯಾತು ಶುದ್ಧಾತ್ಮ ಉಮರ್ಥಾನಾಮ ಭೀಕ್ಷಯ. ಯಾರಾದರೆ ಈ ಸರೋವರದಲ್ಲಿ ಒಂದು ಸಲ ಸ್ನಾನ ಮಾಡುತ್ತಾನೋ ಅವನಿಗೆ ಸಿದ್ಧಿಯೆಲ್ಲ ಬರಬೇಕು. ಅಷ್ಟೇ ಅಲ್ಲ, ಎಲ್ಲಾ ಇಷ್ಟಾರ್ಥಗಳು ಪೂರ್ಣ ಆಗಬೇಕು. ಅವಾಗ ರುದ್ರದೇವರು ತಥೈವಾಸ್ತು ಇತಿ ತಂ ಚೋತ್ವ ತತ್ರಾಸ್ತೇ ಚಂದ್ರಶೇಖರ. ಚಂದ್ರಶೇಖರ ರುದ್ರದೇವರು ಅಲ್ಲೇ ಆಶ್ರಮದಲ್ಲಿ ನಿಂತರು ಅಂತ ಹೇಳ್ತಾ ಇದ್ದಾರೆ. ಅಥ ಪಕ್ಷ ಪ್ರದೇಶ ಹಿ ಅಹೋಬಿಲ ನಿಧಿಸ್ಮೃತ. ಇಷ್ಟು ಹೇಳುತ್ತಾ ಮೊದಲು ಕೊನೆಗಳನ್ನು ಹೇಳಿದ್ರು, ಪಕ್ಷ ಪ್ರದೇಶವನ್ನು ಹೇಳ್ತಾರೆ ಎರಡು ಬಲ ಎಡಭಾಗಗಳಲ್ಲಿ. ಅದಕ್ಕೆ ಹೇಳುತ್ತಾರೆ ಪಕ್ಷ ಪ್ರದೇಶ ಅಹೋಬಿಲ ಪರ್ವತ ಪರಂ ಸ್ಥಾನ ನೃಸಿಂಹಸ್ಯ ಸರ್ವಸಿದ್ಧಿ ಪ್ರದಾಯಕಂ. ನರಸಿಂಹದೇವರ ಸನ್ನಿಧಾನ ಸರ್ವಸಿದ್ಧಿ ಪ್ರದವಾಗಿರತಕ್ಕಂತಹದ್ದು ಇದು ಅಂತ ಹೇಳ್ತಾ ಇದ್ದಾರೆ. ಹಿರಣ್ಯ ಕಶಿಪುಂ ಹಂತಂ ಬ್ರಹ್ಮರುದ್ರ ಪುರಸ್ಕೃತ ಪ್ರಹ್ಲಾದಾನುಗ್ರಹತ್ತಾಯ ಹಿ ಅವತೀರ್ಣೋತ್ತರ ಪರ್ವತೆ. ಈ ಪರ್ವತದಲ್ಲೇ ಹಿರಣ್ಯ ಕಶಿಪುವನ್ನು ಸಂಹಾರ ಮಾಡಲಿಕ್ಕೆ ನರಸಿಂಹ ಇಲ್ಲಿ ಬಂದದ್ದು ಅಂತ. ಅದಕ್ಕೆ ನೀವು ಅಹೋಬಲಕ್ಕೆ ಹೋದರೆ ಮೇಲೆ ಉಕ್ಕಿನ ಕಂಬ ಇದೆ, ಆ ಕಂಬದಿಂದಲೇ ಬಂದದ್ದು ಅಂತ ಹೇಳ್ತಾರೆ. ನೋಡಿದ್ದೀರಾ ಕಂಬ, ಕಬ್ಬಿಣದ ಕಂಬ ಇದೆ, ದೊಡ್ಡ ಕಂಬ. ಆ ಕಂಬ ಸುತ್ತು ತಿರುಗಿ ಬರಬೇಕು. ಕಂಬ ಸುತ್ತು ತಿರುಗಿ ಆ ಕಂಬಕ್ಕೆ ಹಿಂದಕ್ಕೆ ಕೈ ಹಾಕಿ ಹೀಗೆ ಹಿಡ್ಕೋಬೇಕು ಎರಡು ಕೈ. ಕಂಬ ಚೂರು ಆಚೆ ಈಚೆ ಆದ್ರೆ ಕೆಳಗೆ ಪಾತಾಳಕ್ಕೆ ಇರ್ತೀವಿ ನಾವು. ಕಂಬ ಸುತ್ತು ಕುಣಿ ಒಂದೆಡೆ ಜಾಗ ಹೋಗಿ ತಿರುಗಾಡಿ ಬಂದ್ರೆ ಮೋಕ್ಷಕ್ಕೆ ಹೋಗ್ತಾರೆ ಅಂತ. ಸೊ ಜಾರಿದ್ರೂ ಹೋಗ್ತಾರೆ. ಒಳ್ಳೆ ಸನ್ನಿಧಾನ ನರಸಿಂಹದೇವರ ಸನ್ನಿಧಾನ. ನಂತರ ಅಲ್ಲೇ ವಿಶೇಷವಾಗಿ ನರಸಿಂಹ ಇದ್ದಾನೆ ಅಂದ್ರು. ನ ತತ್ಸಮಂ ಭವಿ ಸ್ಥಾನಮಸ್ತಿ ಲೋಕತ್ರಯವಿವ ಅಮೃತತ್ವ ಆತ್ಮೋತಿ ಜಂತು ದರ್ಶನ ಮಾತ್ರತಃ. ಆ ವಿಶೇಷವಾಗಿರತಕ್ಕಂಥ ನರಸಿಂಹದೇವರ ಸನ್ನಿಧಾನದಲ್ಲಿ ಯಾರು ದರ್ಶನ ಮಾಡುತ್ತಾರೋ ಅವರಿಗೆ ಮೋಕ್ಷ ಬರುತ್ತಯ್ಯ. ತಸ್ಮಿನ್ ಏಕದಿನಂ ವಾಪಿ ಯೋವಾ ಸಮಧಿಗಚ್ಚತಿ ಸರ್ವ ಪಾಪ ವಿನಿರ್ಮುಕ್ತ ವಿಷ್ಣು ಲೋಕೆ ಮಹೀಯತೆ. ಆ ವಿಶೇಷವಾಗಿರತಕ್ಕಂಥ ಅಹೋಬಲದಲ್ಲಿ ಒಂದು ದಿನ ಇದ್ರೂ ಸಾಕಯ್ಯ, ಎಲ್ಲಾ ಪಾಪಗಳಿಂದ ಅವನು ವಿಮುಕ್ತನಾಗ್ತಾನೆ ಎಂಬುದನ್ನು ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನ ಮುಂದೆ ಹೇಳುತ್ತಾರೆ, ಹಣಾಮಣಿ ಪ್ರದೇಶೋ ಎಂ ವೆಂಕಟಾದ್ರಿ ರೀತಿ ಸ್ಮೃತ. ಆ ಹೆಡಗಳಿರುವ ಸ್ಥಾನವೇ ವೆಂಕಟಾದ್ರಿ ಅಂತ ಹೇಳುತ್ತಾ ಇದ್ದಾರೆ. ಶೇಷಾದ್ರಿಹಿ ವೃಷಭಾದ್ರಿಶ್ಚ ನಾರಾಯಣಗಿರಿಸ್ತಥ. ಇದನ್ನ ಶೇಷಾದ್ರಿ ವೃಷಭಾದ್ರಿ ನಾರಾಯಣಗಿರಿ ನಾರಾಯಣಾದ್ರಿ ಅಂತ ಹೆಸರಿನಿಂದ ಕರೀತಾ ಇದ್ದಾರೆ. ಇದರ ಮಹಿಮೆ ಏನು ಹೇಳುತ್ತಾರೆ, ನಚಸ್ಸ ಮಹಿಮಾ ವಕ್ತುಂ ಶಕ್ಯೋ ವಕ್ತುಂ ಸ್ವರ್ಷಶತೈರಪಿ. ನೂರಾರು ವರ್ಷಗಳಾದರೂ ಇದನ್ನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಬ್ರಹ್ಮರುದ್ರ ಪುರೋಗೈಶ್ಚ ಸನಕಾದ್ಯೈಶ್ಚ ಯೋಗಿಭಿ ಅಗಸ್ತ್ಯಾ ಮುನಿವರಸ್ತಪಸ ಸಿದ್ಧಪೇಕ್ಷೆಯ ತಪಾಂಸಿ ಸುಜನಂ ತೇಪು ತನ್ನಿಧರ ಸಮಪ್ಲುತಾ. ಅಲ್ಲಿರತಕ್ಕಂಥ ಒಂದು ನೀರಿನಲ್ಲಿ ಸ್ನಾನ ಮಾಡಿ ಅಗಸ್ತ್ಯರು ಮೊದಲಾದಂತಹ ಮುನಿಗಳು ಸಿದ್ಧಿಯನ್ನು ಪಡೆಯಬೇಕು ಅಂತ ತುಂಬಾ ಕಾಲ ತಪಸ್ಸು ಮಾಡಿದರಯ್ಯ. ಬ್ರಹ್ಮಾದಿ ದೇವತೆಗಳಿಗೆ ಇಲ್ಲಿ ಮಹಿಮೆಯನ್ನು ಸ್ತೋತ್ರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂಥದ್ದು ಈ ತಿರುಮಲ ಕ್ಷೇತ್ರ, ತಿರುಪತಿ ಕ್ಷೇತ್ರ ಅಂತ ಹೇಳ್ತಾ ಇದ್ದಾರೆ. ಇನ್ನ ಮುಂದೆ ಹೇಳ್ತಾರೆ, ವಿಷ್ಣೋ ಅಪರ ದೇಹತ್ವಾತ್ ಆಕ್ರಮನ್ನ ಪದೈರ್ಗಿರಂ ಗಿರಿಂ ನಾರಾಯಣಾಂಶ ಸಂಭೂತ ಶೇಷೋ ಅಹಿಗಿರಿ ರೂಪ ಧೃತ್.
ಇಲ್ಲಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಗೊಂದಲ ಗೊಂದಲ, ಇದು ಬೆಟ್ಟದ ರೂಪದಲ್ಲಿ ಶೇಷದೇವರಿದ್ದಾರೆ. ನಾರಾಯಣ ಅಂಶ ಸಂಭೂತ ಅಂದ್ರು, ನಾರಾಯಣನ ಅಂಶ ಸಂಭೂತನಾದ ಶೇಷದೇವರು ಅಂದರೆ ಶೇಷದೇವರೊಳಗೆ ಭಗವಂತನ ನಾರಾಯಣ ರೂಪ ಅಂದರೆ ಬೆಟ್ಟ, ಶೇಷಾಕಾರದ ಬೆಟ್ಟ, ಅಲ್ಲಿ ಶೇಷದೇವರು, ಆ ಶೇಷದೇವರ ಆಕಾರದಲ್ಲಿ ಭಗವಂತ ಸಂಕರ್ಷಣ ಇದ್ದಾನೆ. ಆದ್ದರಿಂದ ದೇವರ ದೇಹವೇ ಅಲ್ಲಿ ಆಕಾರದಲ್ಲಿ ನಿಂತದ್ದರಿಂದ ನ ಹೇಳ್ತಾ ಇದ್ದಾರೆ, ನ ಪದೈಹಿ ಗಿರಿಂ ಆಕ್ರಾಮತ್, ಕಾಲಿಂದ ತೊಳೆದು ಬೆಟ್ಟವನ್ನ ಏರಬಾರದು. ವಾದರಾದರು ವ್ಯಾಸರಾದರು ಮೊಣಕಾಲಿಂದ ಹೋದು, ನಾವೆಲ್ಲಿ ಕಾಲಿಂದ ಹೋಗಲಿಕ್ಕೆ ಸಾಕಾಗ್ತಾ ಇಲ್ಲ. ಅದು ದೊಡ್ಡವರಿಗೆ, ನಮ್ಮಂತ ದಡ್ಡರಿಗೆ ಸಾಧ್ಯವೇ ಇಲ್ಲ. ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಮುಂದೆ ತಸ್ಯೋಪರಿ ಪ್ರಭೂತಾಯೇ ತೃಣ ಗುಲ್ಮ ಲತಾದಯ ತೇಹಿ ಸ್ಥಾವರ ರೂಪೇಣ ವಸಂತೋ ಯೋಗಿ ಪುರುಷ. ಆ ಬೆಟ್ಟದ ಮೇಲೆ ಎಲ್ಲೆಲ್ಲಿ ಒಂದು ಗಿಡ ಬಳ್ಳಿ ಮೊದಲಾದವೇನು ಕಾಣಿಸುತ್ತಲ್ಲ, ಅದನ್ನ ನೋಡಿದ ಕೂಡಲೇ ಥೂ ಅಂತ ಉಗುಳುವುದು, ಅಲ್ಲಿ ಮಾಡಬಾರದು. ಕಸ ಕಡ್ಡಿ ಕಾಣಿಸ್ತಲ್ಲ ಅಂತ ಗಿಡಗಳ ಮೇಲೆ ಹಾಕುವುದು ಎಲ್ಲ ಮಾಡಬಾರದು. ಯಾಕೆ ಅಂದ್ರೆ ಯೋಗಿ ಪುರುಷರೆಲ್ಲ ಸ್ಥಾವರ ರೂಪದಿಂದ ದೇವರಲ್ಲಿ ವರವನ್ನ ಬೇಡಿ ಬಂದಿರ್ತಾರೆ. ದುರಂತ ಅಲ್ಲಿ ಹೋದಾಗಲೇನೆ ನಮಗೆ ಎಲ್ಲ ಮರ್ತೋಗುತ್ತೆ, ಒಂದು ನೆನಪಿರಲ್ಲ, ಒಂದು ನೆನಪಿರಲ್ಲ. ಅದಕ್ಕೆ ಹೇಳ್ತಾರೆ, ಬ್ರಹ್ಮ ರುದ್ರಾದಿ ದೇವೇಭ್ಯ ಯೋಗಿನ ಅಮಿತ ತೇಜಸ ಸರ್ವದಾ ಯಕ್ಷ ಗಂಧರ್ವ ಸಿದ್ಧ ಕಿನ್ನರ ಚಾರಣೈ. ವಿಶೇಷವಾಗಿ ಬ್ರಹ್ಮರುದ್ರಾದಿ ದೇವತೆಗಳು, ಯೋಗಿಗಳು, ಯಕ್ಷ ಗಂಧರ್ವ ಸಿದ್ಧ ಕಿನ್ನರ ಚಾರಣರು, ವಿದ್ಯಾಧರ ಗಣರು, ಮಹೋರಗ ಸರ್ಪರು, ಋಷಿಗಳು, ದೇವವೃಂದಗಳು, ವಿಶೇಷವಾಗಿ ಸೇವಾ ಅವಸರಕಾಂಕ್ಷಿ, ಭಗವಂತನ ಸೇವಾಕ್ಕೆ ಎಲ್ಲಿ ಅವಕಾಶ ಸಿಗತ್ತಾ ಅಂತ ಕಾದುಕೊಂಡಿರ್ತಾರಂತೆ. ಅಂಥವರಿಂದ ಸೇವ್ಯತೆ ಅಹರ್ನಿಶಂ ಪ್ರೀತ್ಯ ಮಹಾಗಿರಿವರೋಕ್ಷಯಂ, ಆ ಭಗವಂತನ ಸೇವಾ ಎಲ್ಲಿ ಸಿಗತ್ತೆ ಅಂತ ಕಾದಿರ್ತಾರಂತೆ. ಭಗವಂತನ ಸೇವಾ ಅಂದುಕೊಳ್ಳಿ, ಅಲ್ಲಿ ಹೋಗಿ ದೇವರು ತಲೆ ಮೇಲೆ ನೀರು ಹಾಕೋದು ಅದೇನೇ ಬೇಕಾಗಿಲ್ಲ. ಆ ಶ್ರೀನಿವಾಸನಿಗೆ ಪ್ರೀತಿಕರವಾದ ಕೆಲಸ ಮಾಡಿ ಮುಗಿಸಬೇಕು, ಅವನ ಕಣ್ಣಲ್ಲಿ ಪ್ರೀತಿ ಕಾಣಿಸಬೇಕು. ಅವನಿಗೆ ಸಂಬಂಧಪಟ್ಟ ಭಕ್ತರು ಬರ್ತಾ ಇದ್ದಾರ, ಅವರಿಗೆ ಥಟ್ಟನೆ ಸಹಾಯ ಮಾಡಿದವಾ, ಅವನು ಪ್ರೀತನಾಗ್ತಾನೆ. ಒಟ್ಟಾರೆ ಎಲ್ಲರೂ ಬಂದದ್ದೇನಯ್ಯ ಅಂದ್ರೆ ದೇವರ ಪ್ರೀತಿಯನ್ನ ಗಳಿಸಿಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ, ಎಲ್ಲರೂ ಬರ್ತಾ ಇದ್ದಾರಂತೆ. ಇತಿ ಶ್ರೀಮತ್ ಬ್ರಹ್ಮಕಾಂಡೆ. ಎಲ್ಲ ಒಳಗ್ ಬನ್ನಿ, ನೀನು ಒಳಗ್ ಬನ್ನಿ. ಬ್ರಹ್ಮಕಾಂಡೆ ಬ್ರಹ್ಮಾಂಡ ಪುರಾಣೆ ತೀರ್ಥಖಂಡೆ ಶ್ರೀ ವೆಂಕಟಾಚಲ ಮಹಾತ್ಮೆ ಭಗವನ್ನಾರದ ಸಂವಾದೆ ವೆಂಕಟಾಚಲ ವಿಸ್ತಾರ ವರ್ಣನಂ ನಾಮ ದ್ವಿತೀಯೋಧ್ಯಾಯ. ವೆಂಕಟಾಚಲದ ವಿಸ್ತಾರ ವರ್ಣನವನ್ನ ಮಾಡಿ ಮುಂದೆ ಮೂರನೆಯ ಅಧ್ಯಾಯಕ್ಕೆ ಬರ್ತಾ ಇದ್ದಾರೆ. ಶ್ರೀ ವೆಂಕಟಗಿರಿಂ ಪ್ರಾಪ್ಯ ಭಗವಾನ್ ಪುರುಷೋತ್ತಮ ಆವಾಸಂ ಅಕರೋತ್ತತ್ರ ತತಕ್ಕಿಂ ಅಕರೋತ್ ಸ್ವಯಂ. ಅಲ್ಲಿ ಹೇಳುತ್ತಾ ಇದ್ದಾರೆ, ಶ್ರೀನಿವಾಸ ಆ ಬೆಟ್ಟಕ್ಕೆ ಬಂದು ಏನು ಮಾಡಿದ? ಉದಂತಂ ಇವ ಮಾತಕ್ಷ ವಿಸ್ತರೇಣ ಇವ ವಿಸ್ತರೇಣ ಇವ ನಾರದ ನ ತ್ವದನ್ಯೋಸ್ತಿ ಅಭಿಪ್ರಾಯ ರಹಸ್ಯ ನಾಂ ಹೇವೇದಿತ. ದೇವರು ಬಂದ ಅಂತ ಗೊತ್ತಿರಬಹುದು, ಬಂದೇನು ಮಾಡಿದ ಅಂದ್ರೆ ಗೊತ್ತಾಗಲ್ಲ, ಅದು ರಹಸ್ಯ ಸೀಕ್ರೆಟ್ ಇರುತ್ತೆ. ಅಂಥದ್ದೆಲ್ಲ ಕೂಡ ತಿಳ್ಕೊಂಡಿದ್ದವರಲ್ಲಿ ನೀವು ದೊಡ್ಡವರು, ಆದ್ದರಿಂದ ಹೇಳಿ ನಮಗೆ. ಅವಾಗೆ ಹೇಳ್ತಾ ಇದ್ದಾರೆ, ಇದಂ ರಹಸ್ಯಂ ವಕ್ಷೇದ್ಯ ವಿಸ್ತರೇಣೈವ ತೇ ಭೃಗೋ. ಹೇ ಭೃಗೋ, ನಿನಗೆ ವಿಸ್ತಾರವಾಗಿ ಹೇಳುತ್ತೇನಯ್ಯ ರಹಸ್ಯವನ್ನು. ಯಾಕೆ? ನ ತ್ವದನ್ಯೋಸ್ತಿ ವಿಪ್ರೇಂದ್ರ ಕಥಾಯಾ ಶ್ರವಣೇ ರಥಃ. ಕಥೆಯನ್ನು ಕೇಳುವುದರಲ್ಲಿ ರಥರಾದವರಲ್ಲಿ ನಿನ್ನ ಬಿಟ್ಟು ಬೇರೆ ಇಲ್ಲ, ಅಷ್ಟು ಚೆನ್ನಾಗಿ ಕೇಳುತ್ತೀಯ ಅಂತ ಭೃಗು ಮಹರ್ಷಿಗಳನ್ನ ಹೇಳ್ತಾರೆ. ಅದಕ್ಕೆ ವಿಜಯದಾಸರು ಅಷ್ಟೆಲ್ಲ ಸುಳಾದಿಗಳು ಬರಲಿಕ್ಕೆ ಕಾರಣ ಇದೇ ಒಂದು ನಾರದರ ಪೂರ್ಣಾನುಗ್ರಹ ಅವರ ಮೇಲಿದ್ದದ್ದರಿಂದ.
ಅವಾಗ ಹೇಳುತ್ತಾರೆ, ಯದೈವ ರವಯ ಸಾರ್ಧಂ ಅನಾದಿ ಪುರುಷೋತ್ತಮ ಅವತೀರ್ಣೋ ಗಿರಿವರಂ ನಾನಾ ಧಾತು ವಿಭೂಷಿತಂ. ಆ ನಾರಾಯಣ ಯಾವಾಗಾದರೆ ಈ ಗಿರಿಯಲ್ಲಿ ಅವತಾರ ಮಾಡಿ ಬಂದನೋ, ನಾನಾ ಧಾತುಗಳಿಂದ ಭೂಷಿತವಾದ್ದು, ಗಿರಿ ನಿರ್ಜರ ಸಂಯುಕ್ತಂ ನದಿ ಪ್ರಸ್ರವಣೈರ್ಯುತಂ ವಿವಿಧೈ ವೃಕ್ಷಚಂಡೈಶ್ಚ ಪುಷ್ಪಿತೈ ಉಪಶೋಭಿತಂ, ನಾನಾ ರೀತಿಯಾಗಿರತಕ್ಕಂಥ ಗಿಡಗಳು ಬಳ್ಳಿಗಳು ನಾನಾ ರೀತಿಯಾದ ಪುಷ್ಪ ಮೃಗಗಳು ಎಲ್ಲವೂ ಇದೆ. ಇಂಥ ಬ್ರಹ್ಮಣಾದ ಸಮಾಧಿಷ್ಟ ನಾರಾಯಣ ದಿದೃಕ್ಷಯ ನಾರಾಯಣಾರ್ಥೋ ವಿಪ್ರೇಂದ್ರ ಗಿರಾವಸ್ಮಿನ್ ಶುಭೋತ್ತರೆ. ಯಾವಾಗಾದ್ರೆ ಭಗವಂತ ಬಂದನೋ ಅವಾಗ ಬ್ರಹ್ಮದೇ ಬ್ರಹ್ಮಣಾಚ ಸಮಾಧಿಷ್ಟ ಬ್ರಹ್ಮದೇವರು ಆಜ್ಞೆ ಮಾಡಿದರಂತೆ ಒಬ್ಬ ಬ್ರಾಹ್ಮಣನಿಗೆ, ಯಾರು ನಾರಾಯಣ ಎಂಬ ಬ್ರಾಹ್ಮಣನಿಗೆ ಹೇಳಿ, ಈ ಗಿರಿಯಲ್ಲಿ ಉತ್ತರ ಪರ್ವತದಲ್ಲಿ ಕೂತುಕೊಂಡು ತಪಸ್ಸನ್ನ ಮಾಡಯ್ಯ ಅಂತ ಹೇಳಿದರೆ ಶ್ರೀನಿವಾಸನಿಗಾಗಿ ಬ್ರಹ್ಮದೇವರ ಆಜ್ಞೆಯಿಂದ ತಾನು ಮಾಡುತ್ತಾ ಇದ್ದ. ಸ್ವಾಮಿ ಪುಷ್ಕರಣಿ ತೀರೆ ಸುರಸಿದ್ಧ ನಿಷೇವಿತೆ ಇಂದ್ರಿಯಾಣಿ ನಿಯಮ್ಯ ಅಂತಃ ಆಸ್ಥಿತ ಯೋಗ ಭಾವನಾಂ ನಾರಾಯಣಂ ತ್ರಿಜಗತಾಮಧೀಶಂ ಭಕ್ತವತ್ಸಲಂ ಶ್ರೀ ಭೂಮಿ ನೀಲಾಸಹಿತಂ ಧ್ಯಾಯನ್ ಹೃದಯ ಶುಭಾಸ್ಪದಂ. ಇಂದ್ರಿಯಗಳನ್ನು ನಿಯಮನ ಮಾಡಿ ಹೃದಯದಲ್ಲೇ ಯೋಗ ಭಾವನೆಯಿಂದ ಕೂಡಿಕೊಂಡಿದ್ದಾನೆ. ಅಂದರೆ ಉಪಾಯದಿಂದ ಭಗವಂತನನ್ನ ನೆನೆಯೋದು ಯೋಗ ಭಾವನ. ಆ ಯಾರನ್ನ ನೆನೆತಾ ಇದ್ದಾದ್ರೆ ಶ್ರೀ ಭೂಮಿ ನೀಲಾಸಹಿತನಾದ ನಾರಾಯಣನನ್ನು ಚೆನ್ನಾಗಿ ಹೃದಯದಲ್ಲಿ ಚಿಂತನೆ ಮಾಡುತ್ತಾ ಇದ್ದಾನೆ. ನಾಸಾಗ್ರನ್ಯಸ್ತ ನಯನ ವಿಶುದ್ಧಾತ್ಮ ಚಿರಂ ನಿಜ ತಪಶ್ಚಚಾರ ಶುದ್ಧಾತ್ಮ ದುಶ್ಚರಂ ದುಷ್ಟಮಾನಸೈ. ಮನಸ್ಸು ಯಾರಿಗೆ ದುಷ್ಟ ಇರುತ್ತೋ ಅಂದರೆ ಚಂಚಲವಾಗಿರುತ್ತೋ ಅಂಥವರಿಗೆ ಇಂಥ ರೀತಿಯಾದ ತಪಸ್ಸು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ತಪಸ್ಸನ್ನ ಮಾಡಿದ ಶುದ್ಧಾತ್ಮನಿ ವಿಪ್ರೇಂದ್ರೆ ತಪಸ್ಸತಿ ಚಿರಂ ತದ ಫಲಂತೆ ವಿವಿಧಾ ವೃಕ್ಷಾಃ ತತ್ರತ್ಯಾಹ ಸಮಯಂ ವಿನಾ. ಆ ಬ್ರಾಹ್ಮಣ ತಪಸ್ಸು ತುಂಬಾ ಕಾಲ ಮಾಡುತ್ತಾ ಇದ್ರೆ ಆ ವಿಶೇಷವಾಗಿರತಕ್ಕಂಥ ವೃಕ್ಷಗಳೆಲ್ಲ ಕಾಲಕ್ಕೆ ಫಲ ಕೊಡೋದಲ್ಲ, ಕಾಲವಿಲ್ಲದೆ ಫಲ ಕೊಡತಾ ಇತ್ತಂತೆ. ಅಂದರೆ ಎಲ್ಲಾ ಕಾಲದಲ್ಲೂ ಫಲವನ್ನ ಕೊಡತಾ ಇತ್ತು. ಸತ್ವೇಶು ಬಲವತ್ ಸತ್ವಂ ಬಲಾಧೇ ನೈವ ದುರ್ಬಲಂ ತಪಸ್ಸತಿ ದ್ವಿಜೇ ಶಾಂತೆ ಶಾಂತಂ ಸರ್ವಮಹೋದ್ವನಂ. ಅವರು ತಪಸ್ಸು ಮಾಡುತ್ತಾ ಇದ್ರೆ ಹೇಗಿತ್ತು ಅಂತ ಹೇಳ್ತಾ ಇದ್ದಾರೆ. ಬಲವತ್ ಸತ್ವಂ ಬಬಾಧೇ ನೈವ ದುರ್ಬಲಂ. ಅವರು ತಪಸ್ಸು ಮಾಡುತ್ತಾ ಇದ್ರೆ ಪ್ರಬಲವಾದಂತಹ ಪ್ರಾಣಿ ದುರ್ಬಲ ಪ್ರಾಣಿಯನ್ನು ತೊಂದರೆ ಕೊಡ್ತಾ ಇದ್ದಿಲ್ಲಂತೆ. ಇದು ನಾವು ನೋಡಬಹುದು. ಸೋದೆಗೆ ಹೋದರೆ ಧವಲಗಂಗಾ ತೀರದಲ್ಲಿ ಗೋಪಾಲಕೃಷ್ಣನ ಮೂರ್ತಿ ಇದೆ, ನೋಡಿದ್ದೀರಾ? ಚೂರಾಚೆಗೆ ಅಂದರೆ ಕಾಲು ಈಚೆ ಅಪಸವ್ಯ ಭಂಗಿಯಲ್ಲಿ ಹಾಕೊಂಡು ನಿಂತಿರುವ ಗೋಪಾಲಕೃಷ್ಣ ಮೂರ್ತಿ, ಆತನ ಕಾಲಿನತ್ರೆ ಒಂದು ಕಡೆ ಸಿಂಹ ಒಂದು ಕಡೆ ಆಕಳು ಎರಡೂ ವೈರವನ್ನ ಬಿಟ್ಟು ನಗತಾ ಇರುವುದು ಕಾಣಿಸುತ್ತಲ್ಲಿ, ಹೌದಾ? ಹಾಗಾದರೆ ಅದೇ ತರ ಇತ್ತಂತೆ ತಪಸ್ಸು ಮಾಡತಾ ಇದ್ರೆ. ತಪಸ್ಸತಿ ದ್ವಿಜೇ ದ್ವಿಜೇ ಶಾಂತೆ ಶಾಂತಂ ಸರ್ವಮಭೂದ್ವನಂ. ಶಾಂತರಾದ ಬ್ರಾಹ್ಮಣ ತಪಸ್ಸು ಮಾಡುತ್ತಾ ಇದ್ರೆ ಇಡೀ ವನವೆಲ್ಲ ಶಾಂತವಾಗಿರುತ್ತಂತೆ. ಅಷ್ಟರೊಳಗೆ ಭಗವಂತ ತಪಸ ತಸ್ಯ ತಪಸ ಪರಿತೋಷಿತ ವಾಸುದೇವ ಪ್ರಾಭುರ ಪ್ರಾದುರಭೂತ್ ವರದ ಸರ್ವದೇಹಿನಾ. ಅವರಿಗೆ ಅನುಗ್ರಹ ಮಾಡಲಿಕ್ಕಾಗಿ ಭಗವಂತ ಗರುಡಾರೂಢನಾಗಿ ದರ್ಶನ ಕೊಡತಾ ಇದ್ದಾನೆ ಆ ಬ್ರಾಹ್ಮಣನಿಗೆ. ವಿನತ ಸುತಮಾರೂಢ ಸುಮೇರು ಶಿಖರೋಪಮಂ ದೈತಾನಂಗಮಾರೋಪ್ಯ ಜ್ವರಕಾಂಚನ ಮಾಲಿನಿ. ತನ್ನ ಪತ್ನಿಯನ್ನು ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದಾನೆ, ಒಳ್ಳೆ ಬಂಗಾರದ ಹಾರವನ್ನು ಧಾರಣೆ ಮಾಡಿದ್ದಾಳೆ. ಯುಗಪತ್ ಸ್ಫುರಿತ ಅನೇಕ ತಡಿತ್ ಸದೃಶ ವರ್ಚಸಂ ಸಹಧರ್ಮಚರೀಂ ವಿಷ್ಣು ಅವತಾರ ಅನುಕಾರಿಣೀ. ಈ ರೀತಿಯಾಗಿರ್ತಕ್ಕಂಥ
ಲಕ್ಷ್ಮೀ ದೇವಿಯಿಂದ ಕೂಡಿಕೊಂಡು ಭಗವಂತ ದರ್ಶನ ಕೊಟ್ಟ. ಅದಕ್ಕೆ ಲಕ್ಷ್ಮೀದೇವಿಯನ್ನು ವರ್ಣನೆ ಮಾಡುತ್ತಾರೆ, ಆಕೆ ಹೇಗಿದ್ದಾಳೆ. ಸಹಧರ್ಮಚರಿ, ದೇವರ ಜೊತೆಗೆ ಸದಾ ಇರ್ತಾಳೆ. ಅಷ್ಟೇ ಅಲ್ಲ, ದೇವರು ಹೇಳಿದ ಧರ್ಮವನ್ನು ಚರಣ ಮಾಡುತ್ತಾಳೆ. ವಿಷ್ಣು ಅವತಾರ ಅನುಕಾರಿಣಿ, ಇದು ದೊಡ್ಡ ವಿಷಯ. ದೇವರು ಯಾವ ಯಾವ ಅವತಾರದಲ್ಲಿ ಬಂದರೆ ಆಕೆ ಅದಕ್ಕೆ ತಕ್ಕಂತ ರೂಪವನ್ನು ಧಾರಣೆ ಮಾಡಿಕೊಂಡು ಬಂದು. ಅದಕ್ಕೆ ನಾನೊಂದು ಕಡೆ ಒಂದು ಚಿತ್ರಪಟ ನೋಡಿದ್ದೆ. ನರಸಿಂಹದೇವರ ಉಡಿಯಲ್ಲಿ ಲಕ್ಷ್ಮೀದೇವಿ, ಆಕೆಗೂ ಸಿಂಹದ ಮುಖ. ವಾಯುದೇವರು ಕಾಲತ್ರ ಕೂತಿದ್ದಾರೆ, ಅವರೂ ಸಿಂಹದ ಮುಖ. ಹೀಗೆ ಎಲ್ಲವೂ ಹಾಗೆ ಇತ್ತು. ಅಂದ್ರೆ ಯಾವ ಅವತಾರದಲ್ಲಿ ಬಂದರೆ ಅದಕ್ಕೆ ತಕ್ಕಂತೆ ಅನುಕಾರಿಣಿ ಎಂಬುದನ್ನು ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ಭಕ್ತಾನುಕಂಪ ಭರಿತೈ ಅಪಾಂಗೈ ಶೀತಲೈ ಸದಾ ಆಹ್ಲಾದಯಂತಿ, ಯಾವಾಗಲೂ ಭಕ್ತರನ್ನು ನೋಡಿ ಸಂತೋಷಗೊಳಿಸುವಂತಹ ಕಣ್ಣಿನಿಂದ ಇರತಕ್ಕಂಥವಳು. ಇನ್ನ ಅಸಕೃತ್ ಜಗತ್ ಸ್ಥಾವರ ಜಂಗಮಂ ಪದ್ಮಪ್ರಿಯಾಂ ಪದ್ಮಹಸ್ತಾಂ ಪದ್ಮಾಲಯ ನಿವಾಸಿನೀ ಉನ್ನಿದ್ರ ಪದ್ಮನಯನಾಂ ಪದ್ಮನಾಭ ಮನಪ್ರಿಯಾಂ ನೀಲ ಜಿಮೂತ ಸಂಕಾಶ ಸ್ಫುರತ್ ಪೀತಾಂಬರೋಜ್ವಲ. ಅಂತ ದೇವಿಯಿಂದ ಕೂಡಿಕೊಂಡಿರತಕ್ಕಂಥ ಸ್ವಾಮಿ ತಾನು ದರ್ಶನ ಕೊಡತಾ ಇದ್ದಾನೆ. ತುಂಬಾ ವರ್ಣನೆ ಮಾಡುತ್ತಾರೆ ಅಲ್ಲಿ, ಹೇಳುತ್ತಾರೆ ತುಳಸೀದಾಮ ಹೃದ್ಯೇನ ಸ್ಫುರತ್ ಶ್ರೀವಸ್ತ್ರ ಲಕ್ಷ್ಮಣ. ಒಳ್ಳೆ ತುಳಸಿ ಮಾಲೆಯನ್ನು ಹಾಕೊಂಡಿದ್ದಾನಂತೆ. ನಂತರ ಶಿವಸ್ ಚಿಕ್ಕನೆ ಹೊಳಿತಾ ಇದೆ, ಕೌಸ್ತುಭ ಒಳ್ಳೆ ಹೊಳಿತಾ ಇದೆ. ನಂತರ ನೀಲ ನಿಬದ್ಧ ಉದರ ಬಂಧೇನ ತನುಮಧ್ಯೇನ ಶೋಭಿತ, ಆ ಸೊಂಟಕ್ಕೆ ಡಾಬನ್ನು ಹಾಕೊಂಡಿದ್ದಾನೆ. ವಿಧಾತೃ ಗೃಹ ಜಾಲೀಕ ಮುಕುಲೋದ್ಭವ ಹೇತುನ ನಾಭಿಪ್ರದೇನ ನಿಮ್ನೇನ ಗಂಭೀರ ವರ್ತ ಶೋಭಿನ. ಆ ಬ್ರಹ್ಮದೇವರಿಗೆ ಮನೆಯಾಗಿರತಕ್ಕಂಥ ಕಮಲ, ಅದು ಹುಟ್ಟಿ ಬರಬೇಕು ಅಂದರೆ ಆ ದೇವರ ಹೊಕ್ಕಳು ಕೂಡ ಸ್ವಲ್ಪ ವಿಕಾಸ ಆದರೆ ಮೇಲೆ ಬರುತ್ತಲ್ಲ, ಆ ಥರ ವಿಕಸಿತವಾದ ನಾಭಿ ಕಮಲ ಇದೆ ಅಂತ ಆತನದ್ದು. ಆ ರೀತಿಯಾಗಿ ಭಗವಂತನನ್ನ ತುಂಬಾ ವರ್ಣನೆ ಮಾಡುತ್ತಾ ಇದ್ದಾರೆ. ಭಗವಂತನ ನೋಡತ ಸರ್ವದಾನಂದ ಸಂದೋಹ ನಯನಾಶ್ರು ಸಮಪ್ಲುತ. ಆ ಭಗವಂತನ ನೋಡಿದರೆ ಅಥ ನಾರಾಯಣಂ ವಿಭ್ರಹ ಹರ್ಷ ಪರ್ಯಾಕುಲಕ್ಷಣ. ಒಂದು ಸಲ ನೋಡತಾ ಇದ್ದಾರೆ, ಕಣ್ಣಲ್ಲಿ ನೀರು ಬರತಾ ಇದೆ, ಮೈಯೆಲ್ಲ ಆನಂದ ತುಂಬಿ ಹೋಗ್ತಾ ಇದೆ. ಸರ್ವದಾ ಆನಂದ ಸಂದೋಹ ನಯನ ಅಶ್ರು ಸಮಪ್ಲುತ. ಆ ಭಗವಂತ ಎಂಥವ, ಸರ್ವದಾ ಆನಂದ. ಆ ಸರ್ವದಾನಂದ ಸಂದೋಹ, ಯಾವಾಗಲೂ ಆನಂದ ಸಂದೋಹವನ್ನ ಕೊಡತಕ್ಕಂಥ ಆ ಭಗವಂತನಿಂದ ಅನುಗ್ರಹಿತರಾಗಿ ಕಣ್ಣುಗಳಲ್ಲಿ ನೀರು ತುಂಬಿ ಹರಿತಾ ಇದೆಯಂತೆ. ಆನಂದಾಮೃತ ಸಾರಾಬ್ಧವು ಮಗ್ನ ಕಿಂಚಿನ್ನ ಬುದ್ಧತೆ. ಆ ದೇವರನ್ನ ನೋಡಿದ ಮೇಲೆ, ಆನಂದದಲ್ಲಿ ಮುಳುಗಿದ ಮೇಲೆ ಅವನಿಗೇನು ಗೊತ್ತಾಗಲಿಕ್ಕೆ ಸಾಧ್ಯವಿಲ್ಲ ಮಿಕ್ಕಿದ್ದು. ಪ್ರದಕ್ಷಿಣಂ ತದಾಕೃತ್ವ ಭಗವಂತಂ ದಯಾನಿಧಿ ಭಕ್ತ್ಯಾ ಪರಮಯಾವಿಷ್ಟ ವಿವೇದಾನಂತರಂ ಸಹ. ಅಲ್ಲಿ ಹೇಳುತ್ತಾರೆ, ದೇವರಿಗೆ ಪ್ರದಕ್ಷಿಣೆ ಮಾಡಿ ಭಕ್ತಿಯಿಂದ ನೋಡತಾ ಇದ್ದಾನಂತೆ, ಆತನಿಗೆ ಏನು ಕಾಣತಾ ಇಲ್ಲ, ದೇವರು ಬಿಟ್ಟು ಏನು ಕಾಣತಾ ಇಲ್ಲಂತೆ. ಹಿಂ ಕರ್ತವ್ಯಂ ಅಜಾನಾನ ಮುಹೂರ್ತಂ ಸ್ಮ ಅವತಿಷ್ಠತೆ ಅಧೈನಂ ಪರಿತುಷ್ಟಾವ ವಾಗ್ಭಿ ಅಗ್ರ್ಯಾಭಿರಾಕುಲ. ಒಂದು ಕ್ಷಣ ಏನು ಮಾತಾಡಬೇಕೋ ಗೊತ್ತಾಗಿಲ್ಲಂತೆ, ನಂತರ ಮತ್ತು ಬಾಯಿಯಿಂದ ವಿಶೇಷವಾದ ಮಾತುಗಳಿಂದ ಭಗವಂತನನ್ನ ಸ್ತೋತ್ರ ಮಾಡುತ್ತಾ ಇದ್ದಾರೆ. ದೇವದೇವ ಜಗನ್ನಾಥ ಪ್ರಸೀದ ಪುರುಷೋತ್ತಮ ಪರಿಪಾಲಯ ಮಾಂ ಭಕ್ತಂ ಶರಣಾಗತವತ್ಸಲ. ಹೇ ಸ್ವಾಮಿ ಜಗನ್ನಾಥ, ಅನುಗ್ರಹ ಮಾಡಯ್ಯ, ನನ್ನನ್ನು ರಕ್ಷಣೆ ಮಾಡು ಅಂತ ತುಂಬಾ ದೊಡ್ಡ ಸ್ತೋತ್ರವನ್ನು ಮಾಡುತ್ತಾ ಇದ್ದಾರೆ. ನೋಡೋಣವಾ, ಬೇಡ. ಯಾಕಂದ್ರೆ ಸ್ತೋತ್ರದಲ್ಲೇ ಇರೋದು ರಹಸ್ಯವೆಲ್ಲ. ನಾವು ಸ್ತೋತ್ರ ನೋಡಿ ಬರೀ ಕಥೆಗೆ ಹೋಗ್ತಾ ಇರ್ತೀವಿ. ಹೇಳ್ತಾರೆ, ಕಾಲಾಭ ಕರುಣಾಸಾರ ಕರೀಂದ್ರ ವರದ ಪ್ರಭೋ
ಅವಲೋಕಯಮಾಮ್ನಾಥ ಶೀತಲೈಹಿ ನಯನಾಂಚಲೈಹಿ. ಒಳ್ಳೆ ಶೀತಲವಾದ ಕಣ್ಣಿನಿಂದ ನನ್ನ ನೋಡಯ್ಯ. ಕಾಲಾಭ ಕಾಲ ಮೇಘ ನಿಭ ಕರುಣಾಸಾರ, ಕಪ್ಪಾದ ನೀಲಿ ಮೇಘದ ಕಾಂತಿಯಿಂದಿರತಕ್ಕಂಥ ಹೇ ಶ್ರೀಹರೇ, ಕರೀಂದ್ರ ವರದ, ಕರೀಂದ್ರನಿಗೆ ವರದ. ಹೇಗೆ? ಆನೆಗೆ ಅನುಗ್ರಹ ಮಾಡಿದ. ಹೇಗೆ ಅನುಗ್ರಹ ಮಾಡಿದ? ಹೌದು, ಹೇಗೆ ಮಾಡಿದ? ಅದೇ ಹೇಳ್ತಾರೆ, ಕರೀಂದ್ರ ಕರೆದ, ದೇವ ಬಂದು ಅನುಗ್ರಹ ಮಾಡಿದ ಅಲ್ವೋ. ನಾರಾಯಣ ಅಖಿಲ ಗುರು ಭಗವಾನ್ ನಮಸ್ತೆ ಅಂತ ಕರೆದ ತಕ್ಕ ಬಂದ ಅಲ್ಲ ಅಂದ್ರು. ಆ ಕರಿಯೋ ಬುದ್ಧಿ ಕೊಟ್ಟದ್ದೀವನು. ಆನೆಯಾದ ರಾಜನಿಗೆ ಆ ಕ್ಷಣದಲ್ಲಿ ದೇವರ ನೆನಪು ಬಂದದ್ದು ಇವನಿಂದ. ಆ ರೀತಿಯಾಗಿ ಗಜೇಂದ್ರ ವರದ ಅಂದ್ರು. ಹೇ ಸ್ವಾಮಿ ಅಂದ್ರೆ, ಸಕಾಲಕ್ಕೆ ನಿನ್ನ ನೆನಪು ಕೊಟ್ಟು ಉದ್ಧಾರ ಮಾಡುವವ ನೀನೇ. ಕರೀಂದ್ರ ವರದ ಪ್ರಭೋ ಅವಲೋಕಯ ಮಾಂ ನಾಥ ಶೀತಲೈಹಿ ನಯನಾಂಚಲೈಹಿ. ತ್ವಮೇವ ಧಾತ ಸರ್ವಸ್ಯ ಜಗತ್ವಸ್ಯ ಜಗತ್ ಜಗನ್ಮಯ. ಈ ಜಗತ್ತಿಗೆ ನೀನೇ ಧಾತ, ಸೃಷ್ಟಿ ಮಾಡಿದವ ನೀನೇ. ಜಗನ್ಮಯ ಅಂದ್ರೆ ಜಗತ್ತನ್ನು ನೀನೇ ಧಾರಣೆ ಮಾಡಿದ್ದೀಯ. ರಕ್ಷಿತಾತ ತ್ವಮೇವಾಚ ಸಂಹರ್ತಾತ ಸುರೇಶ್ವರ, ರಕ್ಷಣ ಮಾಡತಕ್ಕಂಥನು ನೀನೇ, ಸಂಹಾರ ಮಾಡುವವನು ನೀನೇನಯ್ಯ. ನೋಡಿ, ಮತ್ತ ಎಲ್ಲಿ ಸ್ತೋತ್ರಕ್ಕೆ ಹೋದ್ರೂ ಸೃಷ್ಟಿ ಹೋಗಬೇಕಾಗಿದೆ. ಪ್ರಕೃತಿ ಪುರುಷಶ್ಚೈವ ಸರ್ಗಕಾಲೇ ಸುಸಂಗತೌ ತವೇಕ್ಷಣ ವಶೇನೈವ ಸೃಜತೋ ಜಗದವ್ಯಯಂ. ಪ್ರಕೃತಿ ಪುರುಷ ಇಬ್ಬರು ಕೂಡ ಸೃಷ್ಟಿಕಾಲದಲ್ಲಿ ಎರಡೂ ಒಟ್ಟಾಗತ ನಿನ್ನ ಕರುಣಾದೃಷ್ಟಿಯಿಂದ ಈ ಜಗತ್ತೆಲ್ಲ ಬಂತಯ್ಯ. ನ ತ್ವತ್ಸಮೋಸ್ತಿ ಲೋಕೇಸ್ಮಿನ್ ಅಥ ಲೋಕತ್ರಯೇಪಿವ ಕುತಸ್ತ್ವದಧಿಕಸ್ತಸ್ಮಾತ್ ನಿಸ್ಸಮೋ ಅಭ್ಯಧಿಕೋ ಭವಾನ್. ನಿನಗೆ ಸಮಾನರಾದವರೇ ಇಲ್ಲ ಇನ್ನ ಲೋಕತ್ರಯದಲ್ಲಿ. ಇನ್ನು ನಿನಕ್ಕಿಂತ ಜಾಸ್ತಿ ದೊಡ್ಡವರು ಹೇಗಿರ್ಲಿಕ್ಕೆ ಸಾಧ್ಯ ಹರಿಯೇ? ಆದ್ದರಿಂದ ಸಮರೂ ಇಲ್ಲ ಅಧಿಕರೂ ಇಲ್ಲ ಇರುವಂತವರು ನೀನೇ. ವೇತ್ತಾತ್ಮಸಿ ವೇದ್ಯಂ ಚ ವೇದನೋಪಾಯ ಏವಚ ವೇದನಂಚ ಫಲಂ ತಸ್ಯ ಭದ್ರತೆಯ ನಷ್ಟ ಕಿಂಚನ. ಇದಕ್ಕೆ ಇಂಥವೆಲ್ಲ ಕೂತಿರುತ್ತೆ ಅಂತಾರೆ, ಸ್ತೋತ್ರವನ್ನು ತೆಗೋಬೇಕು ಅಂತ ಹೇಳಿದ್ದೆ. ಹೇಳ್ತಾರೆ, ವೇತ್ತಾತ್ಮಸಿ ತಿಳಿಯುವವ ನೀನೆ ಅಲ್ಲ, ತಿಳಿವಲ್ಲಿ ತಿಳಿಪಲ್ಲಿ ತಿಳುವಳಿಕೆ ನೀನಾಗಿ. ತಿಳಿಯುವ ಪದಾರ್ಥ ವೇದ್ಯ, ಅದು ನೀನೇ. ತಿಳಿಯುವವ ನೀನೇ, ನನ್ನೊಳಗಿದ್ದುಕೊಂಡು ತಿಳಿಯುವವ ನೀನೇ, ನನಗೆ ತಿಳಿಸ್ತೀಯ. ತಿಳಿಯಲ್ಪಡುವವ ನೀನೇ. ವೇದನೋಪಾಯವಚ, ನಾ ತಿಳಿಯಲಿಕ್ಕೆ ಬೇಕಾದ ಉಪಾಯವು ನೀನೇ ಆಗಿದೆಯ. ಆ ವೇದನ ತಿಳಿಯುವಳಕ್ಕೆ ಎಂಬ ಫಲವಿದೆಯಲ್ಲ ಅದು ನೀನೆ. ಭದ್ರತೆಯ ನಷ್ಟ ಕಿಂಚನ, ಎಲ್ಲ ಕಡೆ ನೀನೇ ಇದೀಯ. ಅದಕ್ಕೆ ದಾಸರಾಯರಿಗೆ ಎಲ್ಲಿ ಸಿಕ್ತೀರಿ ಇದೆಲ್ಲ? ಏನು ತಿಳಿವಲ್ಲಿ ತಿಳಿಪಲ್ಲಿ ತಿಳುವಳಿಕೆ ನೀನಾಗಿ ಎಂದ್ರಲ್ಲ, ಎಲ್ಲಿ ಸಿಕ್ತು? ಅದಕ್ಕೆ ಹೇಳುತ್ತಾರೆ ವಿಜಯದಾಸರು, ಹೇಳ್ತಾರೆ, ಬ್ರಹ್ಮಾಂಡ ಪುರಾಣ ಸಾಧಕರಿಂದ ಅಜಪದ ಸಲ್ಲುವುದು, ಲೇಖ ಸಂಶಯ ಬೇಡಿ ನಿಜ ನಿಜ ನಿಜವೆಂದು ನಿತ್ಯದಿ ಕೊಂಡಾಡಿ. ಬ್ರಹ್ಮಾಂಡ ಪುರಾಣ ಇದು. ಬ್ರಹ್ಮಾಂಡ ಪುರಾಣದಲ್ಲಿ ಇಲ್ಲದೆ ಇರುವ ರಹಸ್ಯಗಳೇ ಇಲ್ಲ ಅಂತ ಹೇಳ್ತಾರೆ ಅಂತಹದ್ದು. ಇನ್ನ ಕೊನೆ ಹೇಳುತ್ತಾರೆ, ವೇತ್ತ ತಮಸಿ ಲೋಕಸ್ಯ ಸರ್ವಸ್ಯ ಜಗತಃ ಪತೆ ಮಾತಾ ಸ್ವಯಂ ವಿಶಾಲಾಕ್ಷಿ ಲಕ್ಷ್ಮೀರೇವ ಅನಪಾಯಿನಿ. ಅಯ್ಯ, ಇಡೀ ಜಗತ್ತು ಅದನ್ನು ಕುರಿತು ತಿಳ್ಕೊಂಡವ ನೀನು. ಅಷ್ಟೇ ಅಲ್ಲ, ನೀ ನಂತರ ಲಕ್ಷ್ಮೀದೇವಿ, ನಿನ್ನನ್ನು ಎಡಬಿಡದೇ ಇರತಕ್ಕಂತಹ ಲಕ್ಷ್ಮೀದೇವಿ ಇಡೀ ಜಗತ್ತಿನ ಪ್ರತಿಯೊಂದು ಪ್ರಾಣಿಯ ಪ್ರತಿಯೊಂದು ಜನ್ಮದ ಪ್ರತಿಯೊಂದು ಕ್ಷಣ ನಿಮಗೆಲ್ಲ ಗೊತ್ತು. ಎಷ್ಟು ಒಂದೊಂದು ಪ್ರಾಣಿ, ಎಷ್ಟು ಜೀವರಾಶಿಗಳು ಬಂದಿವೆ? ಅನಂತ ಜೀವರಾಶಿ. ಅನಂತ ಜೀವರಾಶಿಗಳಿಗೆ ಎಷ್ಟು ಜನ್ಮಗಳಾಗಿವೆ? ಆ ಜನ್ಮಗಳಲ್ಲಿ ಎಷ್ಟೆಷ್ಟು ಕ್ಷಣಗಳು ಹೋಗಿವೆ? ಆಯಾ ಕ್ಷಣಗಳಲ್ಲಿ ಏನೇನು ತಲೆಯಲ್ಲಿ ಬಂದಿತ್ತು, ಏನೇನು ಮಾಡಿದ್ರು, ಪ್ರತಿಯೊಂದು ರೆಕಾರ್ಡ್ ನಿಮ್ಮ ಹತ್ರ ಇದೆ. ಅನ್ಬೀಟಬಲ್ ರೆಕಾರ್ಡ್. ಮತ್ತು ಆ ರೆಕಾರ್ಡ್ ಯಾರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ವಿಧಾತೃ ಪ್ರಮುಖ ದೇವಾ ಸನಕಾಧ್ಯಕ್ಷ ಯೋಗಿನ ಮಹತಾ ತಪಸಾವಾಪಿ ನತ್ವಾಂ ಜಾನಂತೆ ತತ್ವತಃ. ಬ್ರಹ್ಮಾದಿ ದೇವತೆಗಳು ಸನಕಾದಿ ಯೋಗಿಗಳು ತುಂಬಾ ತಪಸ್ಸನ್ನು ಮಾಡಿದರೂ ನಿನ್ನ ಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯವಿಲ್ಲಯ್ಯ. ನ ವೇದಾಧ್ಯಯನೇನ ತ್ವಂ ನ ಯಜ್ಞೈಹಿ ನ ಯಮೈರಪಿ ನ ದಾನಿಶ್ಚ ತಪೋ ಯೋಗೈಹಿ ವಿನಾ ಭಕ್ತ್ಯಾನ ದೃಶ್ಯಸೆ. ಇದೇ ಮಾತುಗಳು ಭಾಗವತದಲ್ಲೂ ಬರುತ್ತೆ, ಎಲ್ಲ ಕಡೆ ಬರುತ್ತೆ. ಹೇ ಸ್ವಾಮಿ, ವೇದಾಧ್ಯಯನ ಮಾಡುತ್ತೆ, ವೇದವೋ ಅಧ್ಯಯನವೋ ಸಿಕ್ತಿಯಾದ್ರಿಂದ ಸಿಗಲ್ಲ, ಯಜ್ಞಗಳಿಂದ ನೀನು ಸಿಗಲ್ಲ, ಯಮ ನಿಯಮಾದಿಗಳಿಂದ ಸಿಗಲ್ಲ, ದಾನದಿಂದ ಸಿಗಲ್ಲ, ತಪಸ್ಸಿನಿಂದ ಸಿಗಲ್ಲ, ಯೋಗಗಳಿಂದ ಸಿಗಲ್ಲ. ಆದರೆ ಭಕ್ತಿಯಾವಿನ ಭಕ್ತಿಯಿಂದ ಕೂಡಿಕೊಂಡ್ರೆ ಎಲ್ಲರಿಂದ ಸಿಕ್ತಿಯ, ಭಕ್ತಿ ಇರದಿದ್ರೆ ಇಲ್ಲ. ಇನ್ನ ಮದ್ಭಾಗ್ಯ ಉಪಚಯೇನ ತ್ವಂ ದೃಗ್ಗೋಚರ ಮುಪಾಗತ ನಿಜರೂಪಂ ಚ ದೇವೇಶ ಪ್ರದರ್ಶಯ ದಯಾನಿಧೇ. ಒಳ್ಳೆ ಮಾತುಗಳು. ನನ್ನ ಭಾಗ್ಯೋದಯ ವಶದಿಂದಾಗಿ ನನ್ನ ಕಣ್ಣಿಗೆ ನೀನು ಕಾಣತಾ ಇದ್ದೀಯ. ನೋಡಿ ಅರ್ಥ ಆಗತ್ತ? ನೋಡಿ ನನ್ನ ಮಾತುಗಳು, ನೀನು ನನ್ನ ಕಣ್ಣಿಗೆ ಕಾಣಿಸ್ತಾ ಇದೀಯ. ಈಗ ನಿಜರೂಪಂಶ ದೇವೇಶ ಪ್ರದರ್ಶಯ ದಯಾನಿದೆ, ನಿನ್ನ ನಿಜವಾದ ರೂಪವನ್ನ ತೋರಿಸು ಹರಿಯೇ ಅಂದ್ರು. ಅಲ್ಲಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇದೀಯಾ ಅಂತ ಹೇಳಿದ್ರು ಮೊದಲು. ನಿಜರೂಪ ಅಂದರೆ ಬಿಂಬರೂಪ ಅಂತ ಅರ್ಥ. ಎಂತಹದ್ದು ನಿಜರೂಪಂಶ ದೇವೇಶ? ನಿಜ ಅಂದ್ರೆ ನೈಜ, ಜೀವನ ಜೊತೆಗೆ ಸಹಜವಾಗಿರತಕ್ಕಂಥ ರೂಪ, ನಿಜ ರೂಪ. ನಿಜರೂಪಂಶ ದೇವೇಶ ಪದಶ್ರಯ ದಯಾನಿಧೇ. ಧನ್ಯೋಸ್ಮಿ ಅನುಗ್ರಹೀತೋಸ್ಮಿ ದರ್ಶನೇನ ತವ ಪ್ರಭೋ ಚಕ್ಷುಷೋ ಸಫಲಂ ಜನ್ಮ ಜಾತ ಮಧ್ಯ ಸುರೇಶ್ವರ. ಧನ್ಯನಾದೆ, ಅನುಗ್ರಹೀತನಾದೆ, ನಿನ್ನ ದರ್ಶನದಿಂದ ಕಣ್ಣು ಈ ಜನ್ಮ ಸಫಲ ಆಯಿತಯ್ಯ. ನತ್ವಾಂ ಪಶ್ಯತಿಯೋ ಮರ್ತ್ಯ ವ್ಯರ್ಥ ಜನ್ಮ ಸಮೇಮತ. ಯಾರು ನಿನ್ನನ್ನು ನೋಡೋದಿಲ್ಲವೋ ಅವನ ಜನ್ಮ ವ್ಯರ್ಥ. ದರ್ಶನೇನೈವ ಮಚ್ಚಿತ್ತಂ ಆಪ್ನೋತಿ ಉನ್ಮತ್ತ ತುಲ್ಯತ. ನಿನ್ನ ನೋಡಿದ ಕೂಡಲೇ ನನ್ನ ಮನಸ್ಸು ಹುಚ್ಚರಂತೆ ಆಗ್ಬಿಡ್ತಾ ಇದೆಯಪ್ಪ. ಅಂಥದ್ದು ನಿನ್ನ ದರ್ಶನವೇ ಇಲ್ಲದೆ ಹೇಗ್ ಬದುಕಿರಬೇಕು? ಈ ರೀತಿಯಲ್ಲಿ ಸ್ತೋತ್ರ ಮಾಡುತ್ತಾ ಇದ್ರೆ ಭಗವಂತ ಪ್ರೀತನಾದನಂತೆ. ತಮುವಾಚ ಪ್ರಸನ್ನಾಕ್ಷ ಮೇಘ ಗಂಭೀರಯಾಗಿರ. ಮೇಘ ಗಂಭೀರ ಧ್ವನಿಯಿಂದ ಭಗವಂತ ಹೇಳ್ತಾ ಬರ್ತಾ ಇದ್ದಾನೆ. ಶ್ರೀ ಭಗವಾನ್ ವಾಚ ತಪಶ್ಚರಸಿ ವಿಪರೇಂದ್ರ ಕಸ್ತ್ವಮತ್ರ ಜಿತೇಂದ್ರಿಯ ಕಿಮರ್ಥಂ ಚ ವದಾದ್ಯತ್ವಂ ದಾಸ್ಯಾಮಿ ಅಹಮಭೀಪ್ಸಿತಂ. ಯಾಕಯ್ಯ ತಪಸ್ಸು ಮಾಡ್ತಾ ಇದೆಯಾ? ತುಂಬಾ ವಿಶೇಷ ತಪಸ್ಸು ಮಾಡ್ತಾ ಇದೆಯಾ? ಏನು ಬೇಕು ನಿನಗೆ? ನಾನು ಕೊಡ್ತೇನೆ. ಅವಾಗ ನಾರಾಯಣ ದೇವರು ಹೇಳ್ತಾ ಇದ್ದ ವರದೋ ಎದಿ ದೇವೇಶ ಶ್ರೀನಿಧೇ ಕರುಣಾನಿಧೇ ವೃಣೋಮಿ ವರನಿಷ್ಠಮ್ಮೆ ಕೃಣಸ್ಥ ಪ್ರೀತ ಮಾನಸ. ಎದುರಿಗೆ ನಾರಾಯಣ ವರಬೇಡು ಅಂದ, ಎದುರಿಗಿರತಕ್ಕ ನಾರಾಯಣ ಹೇಳ್ತಾ ಇದ್ದಾರೆ. ಈತನ ಹೆಸರು ನಾರಾಯಣನೇ, ಎದುರಿಗಿರುವ ಪರಮಾತ್ಮನ ಹೆಸರು ನಾರಾಯಣ, ಈ ಋಷಿಯ ಹೆಸರು ನಾರಾಯಣ. ಅವ್ರು ಹೇಳ್ತಾ ಇದ್ದಾರೆ, ಹೇ ಸ್ವಾಮಿ, ಒಂದು ವೇಳೆ ನೀನು ವರ ಕೊಡೋದಾದರೆ ನಿನ್ನನ್ನು ವರ ಕೇಳುತ್ತೇನಯ್ಯ. ಏನು? ಅಹಂ ನಾರಾಯಣೋ ನಾಮ ಭವದ್ ದರ್ಶನಕಾಂಕ್ಷೆಯ ಭುವಂ ಸರ್ವಾಂ ಪರಿಕ್ರಮ್ಯ ನಾಪಶ್ಯಂ ತ್ವಾಮಹಂ ಪ್ರಭೋ. ಹೇ ಸ್ವಾಮಿ, ನಾನು ನಿನ್ನ ದರ್ಶನಕ್ಕಾಗಿ ಇಡೀ ಭೂಮಿಯನ್ನು ಸುತ್ತಾಕಿದನು, ಅಲ್ಲಲ್ಲೆಲ್ಲೆಲ್ಲ ತಪಸ್ಸು ಮಾಡ್ತಾ ಬಂದೆ, ಎಲ್ಲೂ ನೀ ಕಾಣಲಿಲ್ಲ. ಬ್ರಹ್ಮ ಬ್ರಹ್ಮಾಂಡಂ ತಪಸಾರಾಧ್ಯ ತನ್ನಿರ್ದಿಷ್ಟೋಹಮಾಗತ ಸ್ವಾಮಿ ಪುಷ್ಕರಣಿ ತೀರೆ ತಪಸಾ ಅಧಿತೋ ಭವಾನ್. ಬ್ರಹ್ಮದೇವರವಾಗಿ ನನಗೆ ಹೇಳಿದರು, ನೀ ಸುಮ್ಮನೆ ಅಲ್ಲಲ್ಲಲ್ಲಲ್ಲಿ ತಿರುಗಾಡಬೇಡ, ಹೋಗಿ ಆ ಸ್ವಾಮಿ ಪುಷ್ಕರಣಿ ತೀರಲು ತಪಸ್ಸು ಮಾಡು ಅಂತ ಹೇಳಿದರು. ಅದಕ್ಕೆ ನಾನು ಇಲ್ಲಿ ಬಂದೆ. ತಪಸ್ತರ ವಸಾಮ್ಯದ್ಯ ಚಿರೇಣ ನೇತೇಂದ್ರಿಯ ಏವಂ ಕಿಲ ತಪಶ್ಚರ್ತುಂ ಅಶಕ್ಯಂ ಭೂಯಿಮಾನ ಹೇಯಿ ತೇಷಾಂ ಅನುಗ್ರಹಾರ್ಥಾಯ ಸರ್ವ ಪ್ರತ್ಯಕ್ಷ ಗೋಚರ ಸರ್ವಾಭೀಷ್ಟಂ ದದನ್ ನಿತ್ಯಂ ಸ್ವಾಮಿ ಪುಷ್ಕರಣಿ ತಟೇ. ದೇವರನ್ನ ಕೇಳ್ತಾ ಇದ್ದಾರೆ, ನಾನು ಇಲ್ಲಿ ತುಂಬಾ ತೀವ್ರವಾದ ತಪಸ್ಸನ್ನು ಮಾಡಿದೆ,
ಇಂತಹ ತಪಸ್ಸು ಮನುಷ್ಯರಿಂದ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ನೀನು ಎಲ್ಲರಿಗೂ ಅನುಗ್ರಹ ಮಾಡಲಿಕ್ಕಾಗಿ, ದೇಶಾಂ ಅನುಗ್ರಹಾರ್ಥಾಯ, ಯಾರು ಯಾರು ಇಲ್ಲಿ ಬರ್ತಾರೋ ಅವರಿಗೆ ಅನುಗ್ರಹ ಮಾಡಲಿಕ್ಕಾಗಿ, ತಪಸ್ಸು ಮಾಡಲಾರದವರಿಗಾಗಿ, ಸರ್ವ ಪ್ರತ್ಯಕ್ಷ ಗೋಚರ, ಎಲ್ಲರ ಕಣ್ಣಿಗೆ ಕಾಣಿಸ್ಬೇಕು ನೀನು, ಕಾಣಿಸ್ತಾ ಸರ್ವಾಭಿಷ್ಟಂ ದದನ್ನಿತ್ಯಂ ಸ್ವಾಮಿ ಪುಷ್ಕರಣಿ ತಟೇ ಅನಂತ ವಿಹದೇಶಾನ ಸೇನಾಪತಿ ಮುಖೈಸ್ತದಾ ಸೇವ್ಯಮಾನ ಶ್ರೀಯಾ ಸಾರ್ಥಂ ವಿಹರನ್ ವಸ ಮಾಧವ. ನೀನು ನಿನ್ನವರಿಂದ ಕೂಡಿಕೊಂಡಿಲ್ಲಿ ವಾಸ ಮಾಡಿಕೊಳ್ಬೇಕಯ್ಯ ಅಂತ ಆತ ಕೇಳಿದ್ದಕ್ಕೂ ಇಲ್ಲಿ ಬಂದ ಶ್ರೀಹರಿ. ಗಿರಿಶ್ಚಾಯಂಚ ಮನ್ನಾಂನ ಪ್ರಸಿದ್ಧಿ ಅಧಿಗಚ್ಚತು. ಈ ಗಿರಿಯು ಕೂಡ ನನ್ನ ಹೆಸರಿಂದ ಪ್ರಸಿದ್ಧಿ ಬರಲಿ ಅಂದ್ರೆ ಅದಕ್ಕಿದು ನಾರಾಯಣಗಿರಿ ನಾರಾಯಣಾದ್ರಿ ಅಂತ ಹೆಸರು ಬಂತಯ್ಯ. ನಂತರ ಭಗವಂತ ಹೇಳ್ತಾ ಇದ್ದಾನೆ, ತಥಾಭವತು ವಿಪ್ರೇಂದ್ರ ವಚನಂ ತವ ಸುವ್ರತ. ಹೇಳ್ತಾ ಇದ್ದಾರೆ, ಹೇ ಬ್ರಾಹ್ಮಣ, ಹಾಗೆ ಆಗಲಿ. ಬ್ರಾಹ್ಮಣೋ ಯದಿವ ವೈಶ್ಯ ಕ್ಷತ್ರಿಯ ಶುದ್ರ ಏವವ ಸಪಾಪೋ ಯದಿವ ಅಪಾಪ ಸ್ವಾಮಿ ಪುಷ್ಕರಣಿ ಜಲೆ ಸ್ನಾತ್ವಾ ತತ್ರ ವಸಂತಂ ಮಾಂ ಯೇ ನಮಸ್ಯಂತಿ ಮಾನವಾಹ ತದಾಮಿ ಆಕಲ್ಪಮೇವಾಹಂ ತೇಷಾಂ ವಾಸಂ ತ್ರಿವಿಷ್ಟಪೇ. ಹೇಳ್ತಾ ಇದ್ದಾರೆ ಇಲ್ಲಿ, ಯಾರೇ ಬ್ರಾಹ್ಮಣ ಆಗಲಿ, ಕ್ಷತ್ರಿಯನಾಗಲಿ, ವೈಶ್ಯನಾಗಲಿ, ಶೂದ್ರನಾಗಲಿ, ಪಾಪಿಯಾಗಲಿ, ಪಾಪ ಇಲ್ಲದವನಾಗಲಿ, ಸ್ವಾಮಿ ಪುಷ್ಕರಣಿ ಜಲದಲ್ಲಿ ಸ್ನಾನ ಮಾಡಿ ಇಲ್ಲಿರತಕ್ಕಂಥ ನನ್ನನ್ನು ಯಾರು ನಮಸ್ಕಾರ ಮಾಡುತ್ತಾರೋ ಅವರಿಗೆ ನಾನು ವಿಶೇಷವಾಗಿ ಈ ಕಲ್ಪ ಪರ್ಯಂತ ಸ್ವರ್ಗವಾಸವನ್ನು ಕೊಟ್ಬಿಡ್ತೇನೆ. ಒಮ್ಮೆ ಅಲ್ಲಿ ಸ್ನಾನ ಮಾಡಿ ನಮಸ್ಕಾರ ಮಾಡಿದರೆ ಅಂತಾದ್ದು. ಕರೋತಿ ಆಪ್ಲವಂ ಸ್ವಾಮಿ ಸರಸೀಜಲ ಮಧ್ಯದ. ವಿಶೇಷವಾಗಿ ಯಾರಾದರೆ ಸ್ವಾಮಿ ಸರೋವರದಲ್ಲಿ ಚೆನ್ನಾಗಿ ಸ್ನಾನ ಮಾಡುತ್ತಾರೋ, ಸೊ ಅತಿಥ್ಯ ನಿರಯಂ ಸರ್ವಂ ಬ್ರಹ್ಮಭೂಯಾಯ ಕಲ್ಪತೆ. ಅದರಿಂದ ಅವನೆಲ್ಲ ಪಾಪವನ್ನ ಕಳಕೊಂಡು ವಿಶೇಷವಾಗಿ ನನ್ನ ಸನ್ನಿಧಾನಕ್ಕೆ ಬರ್ತಾನಯ್ಯ. ಮುಕ್ತಿ ಮುಕ್ತಿಪ್ರದಂ ಋಣಾಂ ಸರ್ವಸಿದ್ಧಿ ಪ್ರದಾಯಕಂ ಇದಂ ಸ್ಥಾನಂ ಸರಸ್ಯದಂ ನಾತ್ರ ಕಾರ್ಯ ವಿಚಾರಣ. ಈ ಸ್ಥಾನ, ಈ ಸರೋವರ ಎಲ್ಲಾ ಮನುಷ್ಯರಿಗೆ ಭುಕ್ತಿಯನ್ನು ಕೊಡುತ್ತೆ, ಮುಕ್ತಿಯನ್ನು ಕೊಡುತ್ತೆ, ಸರ್ವಸಿದ್ಧಿ ಪ್ರದಾಯಕವಾದ್ದು. ಅದ್ಯ ಪ್ರಭೃತಿ ಚೈವಾಯಂ ಗಿರಿಹಿ ತ್ವನ್ನಾಮ ತಸ್ಸದಾ ನಾರಾಯಣಾಚರೇಸಿ ಪ್ರಿತಿ ಪ್ರಸಿದ್ಧೋ ಭವತು ದ್ವಿಜ. ಇಂದಿನಿಂದ ನಾರಾಯಣಾದ್ರಿ ಅಂತ ನಿನ್ನ ಹೆಸರಿನಿಂದ ಪ್ರಸಿದ್ಧಿಯಾಗಲಿ. ಇದು ತಸ್ಮೈ ವರಂ ದತ್ವ ಸ್ವಸಾಯುಜ್ಯಂ ದದೋ ಹರಿಹಿ. ಅವರಿಗೆ ತಮ್ಮ ಸಾಯುಜ್ಯ ಮೋಕ್ಷವನ್ನು ಕೊಟ್ಟರು. ದೇವತೆಗಳೇ ಬಂದಿದ್ದಾರೆ ಅಂತರ್ಥ. ದೇವತೆಗಳಿಗೆ ಬಿಟ್ಟರೆ ಸಾಹಿತ್ಯ ಮೋಕ್ಷ ಯಾರಿಗೂ ಕೊಡಲ್ಲ. ಸ್ವಾಮಿ ಪುಷ್ಕರಣಿ ತೀರೆ ಸ್ವಸಂಕಲ್ಪಾಗತೆ ತತಃ ದಿವ್ಯ ವಿಮಾನೇ ಸರ್ವೇಶಾ ವಿಲೋಚನ ಪತಂ ಗತಃ ಶ್ರೀ ಭೂಮಿ ನೀಲಾಸಹಿತ ಶಂಖಚಕ್ರ ಗದಾಧರ ಕೌಟಿ ಕಂದರ್ಪ ಲಾವಣ್ಯ ನೀಲ ಜೀಮೂತ ಸನ್ನಿವ ದಯಾ ಪರವಶೋ ನಿತ್ಯಂ ವಸತಿ ಪ್ರೀತ ಮಾನಸ. ಅದರಿಂದ ಈ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ಹೇಗಿದ್ದಾನೆ ಸ್ವಾಮಿ ಅಂದ್ರು. ಹೇಳ್ತಾರೆ, ದಿವ್ಯೇ ವಿಮಾನೇ, ವಿಮಾನವಿದೆಯಂತೆ ಅಲ್ಲಿ. ಆ ದೇವರ ಏನು ಪ್ರಧಾನ ಗೋಪುರ, ಆ ಕೆಳಗಿನ ಮಂಟಪ, ದೇವರಿದ್ದಾರಲ್ಲ ಅದು ವಿಮಾನ. ಅದಕ್ಕೆ ವಿಮಾನ ಗೋಪುರ, ವಿಮಾನ ಗೋಪುರ, ವಿಮಾನ ಶ್ರೀನಿವಾಸ ಅಂತಾರೆ, ಅದೆಲ್ಲ ವಿಮಾನವೇ. ಅದಕ್ಕೆ ಹೇಳ್ತಾರೆ, ದಿವ್ಯೇ ವಿಮಾನೇ ಸರ್ವೇಶಾಂ ವಿಲೋಚನ ಪಥಂಗತ ಎಲ್ಲರ ಕಣ್ಣಿಗೂ ಕಾಣುವಂತೆ ಶ್ರೀ ಭೂಮಿ ನೀಲಾಸಹಿತ. ನೀಲಾದೇವಿಯನ್ನು ಮರ್ತಿ ಹೋಗಿರ್ತೀವಿ ನಾವು. ದೇವರ ಎದೆಯಲ್ಲಿ ಶ್ರೀ ಭೂ ಅಂತ ನೋಡ್ತೀವಿ, ಆಕೆಯೊಬ್ಬಳು ಕೂತಿದ್ದಾಳೆ ಅಂತ ಮರ್ತೆ ಹೋಗಿರ್ತೇವೆ. ಶಂಖ ಚಕ್ರ ಗದಾಧರನಾಗಿ ಕೋಟಿ ಕಂದರ್ಪ ಲಾವಣ್ಯನಾದ ನೀಲ ಮೇಘದ ಕಾಂತಿಯಿಂದ ಇರುವಂತಹ ದಯಾ ಪರವಶನಾಗಿರತಕ್ಕಂಥ ಶ್ರೀನಿವಾಸ ನಿತ್ಯಂ ವಸತಿ ಪ್ರೀತ ಮಾನಸ ಸಂತೋಷದಿಂದ ಇಲ್ಲಿದ್ದಾನೆ. ಬಂದ್ರ ಸಾಕನುಗ್ರಹ ಮಾಡುತ್ತಾನಂತೆ. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೆ ತೀರ್ಥಖಂಡೇ ಭೃಗು ನಾರದ ಸಂವಾದೆ ಶ್ರೀ ವೆಂಕಟಾಚಲ ಮಹಾತ್ಮ್ಯೆ ಭಗವದ್ ಆವಿರ್ಭಾವ ವರ್ಣಂ ನಾಮ ತೃತೀಯೋಧ್ಯಾಯ. ಅಲ್ಲಿ ಮತ್ತು ಸಂಶಯ ಬರುತ್ತೆ. ಹೀಗೆ ನಾರದರು ಹೇಳಿದ ಮೇಲೆ
ಏನೋ ಇವರು ಹೋಗಿ ನಾರದರು ಶ್ವೇತದ್ವೀಪದ ಸನ್ನಿಧಾನದಲ್ಲಿ ಇರತಕ್ಕಂತಹ ದೇವರತ್ರ ಹೋದಾಗ ದೇವರು ನಾನು ಇರಲಿಕ್ಕೆ ಜಾಗ ಎಲ್ಲಿ ಅಂತ ಕೇಳಿದರೆ ಅವಾಗ ಹೇಳಿದ್ದಕ್ಕೆ ದೇವರು ಎಲ್ಲರಿಂದ ಕೂಡಿಕೊಂಡು ಬಂದ್ರು ಅಂತ ಹೇಳಿದರಲ್ಲ, ಮತ್ತೆ ಜಗಳಾಡಿಕೊಂಡು ಬಂದ ಅಂತ ಹೇಳಿದ್ರಲ್ಲ, ಎರಡೂ ಒಂದೇ ನೋಡ್ರಿ ಅಂದ್ರು. ಅಲ್ಲಿ ವೈಕುಂಠದಲ್ಲಿ ಹೋಗಿ ಬಡದದ್ದು ಮೃಗ ಮಹರ್ಷಿಗಳು, ಇಲ್ಲಿ ಶ್ವೇತದ್ವೀಪದಲ್ಲಿಂದ ಹೊರಟು ಬಂದದ್ದು. ಅದಕ್ಕೆ ಹೇಳ್ತಾ ಇದ್ದಾರೆ, ಇಲ್ಲಿ ನಡೆದದ್ದು ಸತ್ಯ, ಅಲ್ಲಿ ನಡೆದದ್ದು ಸತ್ಯ, ಎರಡೂ ಸರಿಯಾಗಿ ಸ್ವಾಮಿ ಹೊರಟು ಬಂದಿದ್ದಾನೆ. ಹೊರಟು ಬರುವಾಗ ನಾವೇನು ಒಬ್ಬನೇ ನಡ್ಕೊಂಡು ಬಂದ ಅಲ್ಲಿಂದ ಅಂತ ಇಲ್ಲ, ಎಲ್ಲರಿಂದ ಕೂಡ್ಕೊಂಡೇ ಬಂದಿದ್ದಾನೆ, ಬರಲಿಕ್ಕೆ ಮೊದಲೇ ಪ್ಲಾನ್ ಮಾಡಿಕೊಂಡೇ ಬಂದಿದ್ದಾನೆ. ಎಲ್ಲ ಏನು ನಾರದರಿಂದ ಎಲ್ಲರಿಂದ ಕೇಳಿಕೊಂಡು ಎಲ್ಲಿ ಬರಬೇಕು ಅಂತ ನೋಡಿಕೊಂಡು ಬಂದಿದ್ದಾನೆ. ಇನ್ನ ಇವತ್ತು ಬೆಳಿಗ್ಗೆ ವಿಶೇಷವಾಗಿರತಕ್ಕಂತಹ ಯಾವುದು ಹರಿವಂಶ ಪುರಾಣದಲ್ಲಿ, ಹರಿವಂಶ ಪುರಾಣ ಗರುಡ ಪುರಾಣದಲ್ಲಿ ಆ ಶ್ರೀನಿವಾಸನ ಸುತ್ತೂ ದೇವತೆಗಳು ಋಷಿಗಳು ಗಂಧರ್ವರು ಹೇಗಿರ್ತಾರೆ, ಸುತ್ತುವರೆದು ಭಗವಂತನ ಪೂಜಾ ಮಾಡುತ್ತಿರ್ತಾರೆ, ಅದ್ಭುತವಾದ ವಿಚಾರಗಳನ್ನ ಬೆಳಿಗ್ಗೆ ತಿಳಿಸಿದರು. ಇವಾಗ ವಿಶೇಷವಾಗಿ ಬ್ರಹ್ಮಾಂಡ ಪುರಾಣದ ವಿಷಯಗಳನ್ನು ನೋಡಿದ್ವಿ, ಇನ್ನು ಮುಂದೆ ಸ್ಕಂದ ಪುರಾಣದ ವಿಷಯಗಳನ್ನ ನೋಡೋಣ ಎಂಬಲ್ಲಿಗೆ ಶ್ರೀಕೃಷ್ಣ ಅರ್ಪಣೆ ಮಾಡಿ ನಾಳೆಗೆ ಅಂಬುಜವರ ಮನೆಯಲ್ಲಿ ಗರುಡ ಪುರಾಣದ್ದು ನಾಳೆಗೆ ಮುಗಿದು ಹೋಗುತ್ತೆ, ಮುಗಿದು ಹೋಗಿ ಸ್ಕಂದ ಪುರಾಣದ್ದು ಶುರುವಾಗುತ್ತೆ, ಎಲ್ಲರೂ ಬರ್ಬೋದು. ಬೆಳಿಗ್ಗೆ 8:30. ಹೌದು.